Nigel Junior Celebrity, powered by Panama Corporation Limited, supported by Atrulium Pinoy, Manasa Waterpark, Pilikula Mangaluru, Lexa Lightings, Sun Premium Refined Sunflower Oil, In Gallery, Written Gift Stores, Chini Millet Health Mix, Unity Hospital Mangaluru, Midday Education Trust, Paradise Properties. ನಮಸ್ಕಾರ ದೇಜಿ ವಾಳ್ತೊಂದು ಪುನಃ ಮಾತ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಿಕಲು ಮಾತೆಲ್ಲ ನಿರೀಕ್ಷೆಯಲ್ಲಿ ಕಾತೊಂದು ಪುನಃ ಕಾರ್ಯಕ್ರಮ ಕೊಡೋರ ನಿಕಲೆದರು. ಪನಾಮ ಕಾರ್ಪೊರೇಷನ್ ಲಿಮಿಟೆಡ್ ಪ್ರೆಸೆನ್ಸ್ ದೈಜಿ ವಾಳ್ ಜೂನಿಯರ್ ಸೆಲೆಬ್ರಿಟಿ ವೆನ್ಯೂ ಪಾರ್ಟ್ನರ್ ಬೆಸೆಂಟ್ ಈವ್ನಿಂಗ್ ಕಾಲೇಜ್ ಅಂಡ್ ಕಾಸ್ಟ್ಯೂಮ್ ಪಾರ್ಟ್ನರ್ ರಿಲಯನ್ಸ್ ಸೆಂಟ್ರೋ ಸಪೋರ್ಟೆಡ್ ಬೈ ಆರ್ಟೋಲಿಯಂ ಸನ್ ಪ್ರೀಮಿಯಂ ಅಂಡ್ ಮಾನಸ ಅಮ್ಯೂಸ್ಮೆಂಟ್ ಪಾರ್ಕ್ ರೋಹನ್ ಕಾರ್ಪೊರೇಷನ್ ಇನ್ ಗ್ಯಾಲರಿ ಬಿಸಿ ರೋಡ್ ಯುನಿಟಿ ಹಾಸ್ಪಿಟಲ್ ನೆಟ್ಟೆ ಟೆಕ್ನಾಲಜಿ ಆ್ಯಂಡ್ ಇನ್ಸ್ಟಿಟ್ಯೂಟ್ ಐತೊಟ್ಟಿಗೆ ಜೀನಿ ಒಟ್ಟಿಗೆ ಎಲೆಕ್ಸಾ ಲೈಟಿಂಗ್. ಸೊ ಕಾರ್ಯಕ್ರಮ ಶುರು ಮಾಡಿದಾಗ ಈ ಕಾರ್ಯಕ್ರಮಕ್ಕೆ ಪೊರ್ಲು ಜಿಂಜೋಡನ ನಮ್ಮ ಏಪಲ ಕಾತಂದ ನಮ್ಮ ಜರ್ಜಿನ ಮರಿ ಪೊರ್ಲದ ತುಳುನಾಡದ ಒಂದು ಅದ್ಭುತ ಕಲಾವಿದೆ ವಿಸ್ಮಯ್ ವಿನಾಯಕ್ ಸರ್ ಕಾರ್ಯಕ್ರಮದ ಆತ್ಮೀಯವಾಗಿ ಎಡ್ಕೊಂಡು ವಿನಾಯಕನ ಬಾರಿ ಶಾಂತಡುಲ್ಲರಿದಾನೆ ಏನ್ ಪಂಡ ಪೀಸ್ ಆಫ್ ಮೈಂಡ್ ಉಡುಲ್ಲೆ ಪೀಸ್ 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 ಪಂಡ ಪಣ ಜೋಕ್ಲಿನ ತೂತು ತೂತು ದೊಂಚರ ಎನ್ಲೈಟ್ ಆವೊಂದುಂಡೆ ಇಂಕಲ. ಸೊ ಜೋಕ್ಲಿಡ ಕಲ್ಪನಂಚಿನ ಮಸ್ತ್ ವಿಷಯಲ್ಲ. ಸೊ ಯಾಲ್ನೈತೆ ಕಲ್ತೊಂದುಲ್ಲೆ ಯಾಲ್ನ ಬರಿಟ್ ಉಂತದ ಯಾಲ್ನ ಒಂಚೂರು ಕಲ್ತೊಂದುಲ್ಲೆ ಜೋಕ್ಲಿಡಲ್ಲ ತಿಕ್ಕುನ ಪಿಜೋಂದುಲ್ಲೆ. ಸೊ ತೂಕ ನಮ್ಮ ಸಮಾಜ ನಮ್ಮದಾದ ಕಾನ್ಸೆಪ್ಟ್ ಇತ್ತ ಫಸ್ಟ್ ರೌಂಡ್ಗೆ ನಮ್ಮ ಸಮಾಜ ನಮ್ಮ ಸಮಾಜದ ಸುತ್ತಮುತ್ತ ಬರ್ಪನಂಚಿದ ಪಾತ್ರಲು ವ್ಯಕ್ತಿಲು ವ್ಯಕ್ತಿತ್ವಲು ನೀನು ಮಾತ್ರ ನೀನು ಮಾತ್ರ ಒಟ್ಟಿಗೆ ಅದು ಆ ಜೋಕ್ಲಿಡ ತೂಪನಂಚಿನ ಪ್ರಯತ್ನ ನಮ್ಮ ಮಲ್ತೊಂದುಲ್ಲ. ಸೊ ಮಸ್ತ್ ಜನ ಇತ್ತ ಸಕ್ಸಸ್ ಲಾತೇರಿ ನನ್ನಲ್ಲ ನಮ್ಮ ಸಮಾಜ ಬರಲ್ಲ. ಸೊ ಇನಿತ ಸಮಾಜನ ಶುರು ಮಾಡ್ಬೇಕತೆ. ಓಕೆ ಇನಿತ ನಮ್ಮ ಈ ದೈಜಿವಾಲ್ ಜೂನಿಯರ್ ಸೆಲೆಬ್ರಿಟಿ ಎಪಿಸೋಡ್ ಮಾಡ್ಬೇಕು ಸುರುತ್ತ ಪಾರ್ಟಿಸಿಪೇಟ್ ಆದ ಬರಂದಲೇ ರೀ ಆಡಿಷನ್ ಅದಪ್ಪು ಮೆಗಾ ಆಡಿಷನ್ ಅದಪ್ಪು ರಂಪ್ ರಟ್ಟ ಅದು ಬಿಟ್ಟು ಒಂದು ಅದ್ಭುತ ಕಲಾವಿದರು ನಮ್ಮ ರಿಷಿಕಾ ಕುಂದೇಶ್ವರ್ ಇನಿ ದಾದ ಮಲ್ಪೇರ್ ಪಂಡ ಯಾನ್ ಪಂಡ್ರಜ್ಜಿ ಸಸ್ಪೆನ್ಸ್. ಸೊ ವೇದಿಕೆ ಗೆದ್ಕೊಂಡ ರಿಷಿಕಾ ಕುಂದೇಶ್ವರ್ ready 5 6 7 start shamina mina eh eh vakka vakka eh eh shamina mina sam kareba this is africa shamina mina eh eh vakka vakka eh eh shamina mina sam kareba this is africa matarekla solmelu vinayakre namaskara prasantare illadlada namaskara ಪೂರ ಕಲಾವಿದರಿಗೆಲ್ಲ ಶೆಲ್ಟರ್ ಕೊಡ್ತೀನಿ ವಾಲ್ಟರ್ ನಂದಿಕೆ ನಂದಲಿಕೆ ಮೆರೆಗೆ ನಮಸ್ಕಾರ. ಯಾನೇರ್ ಗೊತ್ತಂಡ ಗೊತ್ತಂಡ ಮಿಸ್ ಮಾಯಾ ಯಾನೊಂದು ಫಿಟ್ನೆಸ್ ಕೋಚ್ ಒಂದು ಮಿಸ್ ಮಾಯಲ್ಲ ವಿಸ್ ಮಾಯಲ್ಲ ಮಿಸ್ ಆಪುಂಡು ಆಯ್ಕೆ ಅಂದು ಮಸಲ್ ಮಾಯ ಅಂತಂಡೆ ತೋಚುಣ ಮಸಲ್ ಇಜ್ಜಾ ತೋಚುಣ ಇಜ್ಜಾ ತೋಚುಣ ಒಂದು ಮಸಲ್ನ ಮಾಯಾ ಎನ್ನ ಮಾಯಾ ಇತ್ತ ಫಿಟ್ನೆಸ್ ಕೋಚ್ ಆಯ್ಬೊಕ್ಕ ದಾದ ಅಂಡಲ್ಲ ಜಿಮ್ ದಾದನ ಮಲ್ಪೋಡತ್ತ ಅಚ್ಚ ಒಂದು ಜಿಮ್ ಓಪನ್ ಮಾಡ್ಬೋಕ ಅಂದುಲ್ಲೆ ಒಂದು ಸರ್ವೆ ಎದತ್ತೆ ಕುಡ್ಲಾಡಿ ರಡ್ಡು ನಮ್ಮಂದು ಜಿಮ್ಮುಲುಲ್ಲ ಒಂದು ಪರ ವ್ಯಾಯಾಮ ಸಲ ಬೊಕ್ಕ ಇಷ್ಟದ ಹೈಟೆಕ್ ಜಿಮ್ಮುಲು ಅತ್ತ ಹೊರಡೊಂದು ಜಿಮ್ಮುಂದು ವೀರ ಮಾರುತಿ ವ್ಯಾಯಾಮ ಶಾಲೆ ಅವಳು ದಾದ ಪಂಡ ಬಜೀಯಗ್ಗ ಸಾರತ್ತೊಂದು ರೂಪಾಯಿ ಲೈಫ್ ಟೈಮ್ ಮೆಂಬ ಶಿಪ್ ತಿಕ್ಕೊಂಡು ಅಲ್ಪ ಫೋನಾಗ ಬಾಕಿಲ್ಲೇ ಒಂದು ಮಲ್ಲ ಪಟ ಏನ ಜಿಮ್ದ ಓನರ್ನ ಇಂಚ ಪೋಸ್ಡ್ ತಿರ್ತು ಬರ್ತಿಂಡು ಮಿಸ್ಟರ್ ಕೇಸರಿ 1982 ಈ ಕೇಸರಿ ಅಪ್ಪನಗ ಬಾಡಿ ಎಟ್ಟಿತ್ತುಂಡು ಇತ್ತೆ ಎಣ್ಣೆದ ಪೋಡಿ ತಿಂದಿದ್ದು ಕಣ್ಣಂ ಪಾಡಿದಲ್ಲ ಕಾದೆ ಪೋದಕೇಂಡೆ ದಾದ ಪಂತಿತ್ತು ಕಾಣ ಸರ್ ಒಂದು ಪುಷಪ್ ಮಾತಂಡ ದಾದಪ್ಪಳು
ದಾದಾ ಕೈ ಬೇನೆ ಆಪುಂಡು ಬಂದು ಮಾರೆ ಆ ಜನ. ದಾದು ಗೊತ್ತಿಜಿ ಜಿಮ್ಮದ ಓನರ್ ಟ್ರೈನರ್ ಮಸಾಜರ್ ಲಂಗ್ ಟಸ್ಕ್ ಪುಸ್ಕ್ ಪೂರ ಆ ಜನನೇ. ಪಕ್ಕ ಆ ಜನಕ್ಕೆ ಜಾಸ್ತಿದಲ್ಲ ಬೇಲೆ ಅಜ್ಜಿ ಅಂಚಿವರ ಇಚ್ಚಿವರ ಅಂದೋ ಒಂದೇ ಪುಣಿ ಮಸೆಲೊಂದು ಬೊಕ್ಕ ಈ ಪೊಸ ಪೊಸ ಜವನೇರ್ ಪೂರ ಬೈದಿಪ್ಪರತ ದಾಲ ಗೊತ್ತಿಪ್ಪುಜಿ ಅರ್ಧ ಮರ್ತ ಗೊಪ್ಪೊಂದಿಪ್ಪೇರು ಅಟ್ಲೆ ತೂದು. ಏ ಸರಿಜ್ಯ ಸರಿಜಿ ತಿರ್ತು ತಿರ್ತು ಪೋ ಇಂದ ಓಪನ್ ಅಲ್ಪಿಯ ಅಂಚನೇ ನಿನ್ನ ಇಂಚಾಪುಂಡು ಆಪುಜಿ ಆಪುಜಿ ಇಂಚ ಆಪುಂಡು ನಿನ್ನ ಬಾಡಿ ಫುಲ್ ಲಾಕ್ ಆದುಂಡು ಲಾಕ್ ಆದುಂಡವು ವರ ಮಸಾಜ್ ದೆತ್ತಂದು ತೂಲ ಬೊಕ್ಕ ತೂಲ ಆಯ ಮಸಾಜ್ ದೆತ್ತಂದ್ರೆ ಪೋಯೆ ಪೋನಗ ಇಂಚ ಪೋಂದುಲ್ಲೆ ಪನ್ನಗ ಇಂಚ ವರೊಂದುಲ್ಲೆ ಯಾನು ದಾದಾಣ್ಣು ಮಾರೆಯ ಕೇಂಡೆ ಆಯ್ ಪಲ್ಪೆ ದಾದ ಸಾವುದ ಮಸಾಜ್ ಮಾರೆ ಇದಂತ ಲಾಕ್ಗೆ ಲಾಕ್ ದಪ್ಪನ ಕತ್ತಿ ಬೀಗನೇ ಪುಡತ್ ಪಾಡಿಯೇ ಕಂಡೆ ದಾದ ಮಾತ ಮಲ್ಪೆರ ಮೊಕ್ಕಲು ಉಂದು ಪೂರ ಇತ್ತೆದ ಜವನ ನಕತೆ ನನ್ನ ಹೊಸ ಹೊಸಾತ್ ಜವನ ಸೇರ್ದಿಪ್ಪೇರು ಅಕಲು ಸುರ ಅಕಲು ಸುರುತ ದಿನ ಗೊಪ್ಪುಜೇರ್ ದಾಳ ಮಲ್ಪುಜೇರು ಬೇತಕ್ಕಲು ಎಡ್ಡೆ ಬಾಡಿ ಇತ್ತಕ್ಕಲೆ ದೂರು ಇಂಚು ಶೋಲ್ಡರ್ ಮಾರೆ ಸರ್ ಇಂಚ ಶೋಲ್ಡರ್ ಮಾಡ್ತಾರೆ ಏದು ಸಮೇತ ಹಾಕೊಂಡು ಆದಿ ತಿಂಗಲ್ ಬೋಡಾಪುಂಡು ಚೆಸ್ಟ್ ಮಾರೆ ಚೆಸ್ಟ್ ಸರ್ ಒಂದು ಚೆಸ್ಟ್ ಏತು ಸಮೇತ ಹಾಕೊಂಡು ಈ ಜನ್ಮಡ ಒಂದು ನಿಕ್ಕು ಕುಡರ ಪುಟ್ಟದ ಬರೋಡ ಅಂದು ಒಂದು ಪೂರ ಕಮ್ಮಿದ ಜಿಮ್ಮುಲೆನ ಕತೆ ನನ್ನ ಹೈಟೆಕ್ ಜಿಮ್ಮುಲು ಪೊದರ್ ಡೇ ಹೈಟೆಕ್ ಇಪ್ಪುಂಡು ದಾದು ಫ್ಲೆಕ್ಸ್ ಆಟ್ ಫಿಟ್ನೆಸ್ ಫ್ಲೋ ಫಿಟ್ನೆಸ್ ಇಂಚಿತ್ತಿನೇ ಪುರಾರ್ ಪಕ್ಕ ಅಕುಲ್ ಪೂರ ಪೂರ ಕಡೆಲ್ಲ ಬ್ರ್ಯಾಂಡೆಡೆ ಮಿತ್ತಡ್ದು ತಿತ್ತು ಮುಟ್ಟ ಅಂಗಿ ಪಾಡಮ್ನಲ್ಲ ಬ್ರ್ಯಾಂಡೆಡೆ ಜಿಮ್ಮದ ಐಟಮ್ಸ್ಲ ಪೂರ ಬ್ರ್ಯಾಂಡೆಡ್ ಅಲ್ಪದ ಎಕ್ಸಸೈಸ್ ಮಲ್ಪಿನ ಪೊರ್ಲು ತೋಡು ಪ್ರಸಂತರೆ ಪ್ರಸಂತರೆ ಒಂಜಿ ಒಂಜಿ ಫೋಟೋ ತೆಪ್ಲೆ ಫೋಟೋ ಫೋಟೋ ತುಕ ತುಕ ಐಸ್ತವ ಮುಂದೆ ನಾನು ಇಷ್ಟದ ಇನ್ಸ್ಟಾಗ್ರಾಮ್ಗೆ ಪಾಡ್ರೆ ಮಕ್ಕಳು ಎಕ್ಸಸೈಸ್ ಮಲ್ಪುನಡ್ ಜಾಸ್ತಿ ಇನ್ಸ್ಟಾಗ್ರಾಮ್ ರೀಲ್ಸ್ ಫೋಟೋ ತೆಪ್ಪದು ಸೆಲ್ಫಿ ತೆಪ್ಪನೇ ಅಂಡ್ ಪಕ್ಕ ಮುಲ್ಪದ ಸ್ಪೆಷಾಲಿಟಿ ದಾದ ಪಂಡ ಅಡ್ಡ ಫೆಸಿಲಿಟಿ ಲುಪ್ಪ ದಾದಾ ಸ್ಟೀಮ್ ಬಾತ್ ಮಡ್ಡು ಬಾತ್ ಬಾಡಿ ಪ್ಯಾಕ್ ಪೂರ ತಿಕ್ಕುಂಡು ಒಕ ಕಾಸು ಕೊರ್ತಿನಕ್ಕೆ ನಾಟಕ ಮಲ್ಪೋಡೆ ಟೈಪ್ ಅಂಚ ಅಲ್ಪದ ಸ್ಟೀಮ್ ರೂಗ್ ಪೋದು ತೂಡ ನಾಳೆ ಏನು ಪ್ರಾಯದ ಕುಲು ಟೊವೆಲ್ ಪುರ ಸುತ್ತ ನಿಂಚ ಕುಲೊಂದು ಇಪ್ಪೇರು ಪಾತ್ರೊಂದು ಪಟ್ಟಾಂಗ ಕೊಂದು ಪೋರು ಆಕ್ಲೆನ ಮುಲ್ಪಡ್ದು ರಡ್ಡ ಟೈಯರ್ ಮುಲ್ಪಡ್ದು ರಡ್ಡ ಟೈಯರ್ ಪೀನ್ ಕೊಂದು ಇಪ್ಪುಡು ಪಿರಾವುಡಿ ಸ್ಟೇಪಿನಿ ಯಾನು ದಾದ ಪಂಪೆರು ತುಕಾಂಡು ಪೋದು ಕೇಂಡೆ ಅಂಕಲ್ ಇದಕ್ಕೆ ಜಿಮ್ಮ ಸೇರಿದ ದಾದಂಡಲ ಲಾಭ ಆತಂಡಾ ಆತಿಲ್ಯ ಭಾರಿ ಲಾಭ ಆತಂಡ ಮೂಜು ವರ್ಷದ ದುಂಬು ಯಾನು ಜಿಮ್ ಸೇರಿನಾಗ ನೂತ್ತೊಂಜು ಕಿಲೋ ಇತ್ತೆ ಇತ್ತೆ ತುಂಡ ನೂತ್ತೊಂಜು ಕಿಲೋನೇ ಇಲ್ಲ ನೆತ್ತಾಗ ಲಾಭ ಅಂಡ ಅಪ್ಪನ ಗಾಜನ ಪಂಪುನು ದಾದ ಮಾರೆ ತುಲ ಮೂಜು ವರ್ಷದ ದಿಂಚಿ ಎಂಚ ಯಾನು ಮೇಂಟೇನ್ ಮಲ್ತೊಂ ಬರೋಂದಿಲ್ಲ ಅಂತ ಪಂಡ್ ಮಾರೆ ಎಂಕ್ ತರೆ ಬಿಸಿ ಅಂಡ್ ಒಕ್ಕ ವೆಯ್ಟ್ ಲಾಸ್ ಮಲ್ಪರೆ ಬರ್ತೀನಿಗೆ ಅಕಲ್ಪ ಆಚರಿಪಿನಿ ತೋಡು ಏ ಈ ಕಾಸ್ಟ್ ಇದೆ ಚರ್ಮಲಿ ತಿಂದನಾ ಜಿಮಾರೆ ಮುಲನಿ ಓಷನ್ ಪಡೆದು ಬಿರಿಯಾನಿ ಮೇಲೆ ಪೋಡಿ ಪೊಡಿ ಸಾಲಿಡ್ ಇತ್ತುಂಡು ತಿಂಪುರನೇ ಪಾತೇರ ಕೂಡ ಅಲ್ಪಲ ಪಕ್ಕ ಒಂದು ಪೂರ ಬುಡ್ಲೆ ಅಲ್ಪ ಕಾಂಡೆ ಕಾಂಡೆ ಹೌಸ್ ವೈಫ್ ನಕುಲು ಕೆಲ ಎನ್ಕ್ವೈರಿ ಮಲ್ಪರೆ ಬರ್ಪೇರು ಇಂಚಿದ ಜಿಮ್ಮಗೆ ಬತ್ತದು ಅವು ಸೀನ್ ತೂವಡು ನಿಕ್ಕಲು ಮೇಡಮ್ ನಮಕ್ಕೊಂದು ಜಿಮ್ ಸೇರಿಡ್ತಿಂಡೆ ಎಸ್ ಮ್ಯಾಮ್ ಎಸ್ ಮ್ಯಾಮ್ ಪ್ಲೀಸ್ ಕಮ್ ಇಂದ್ರವರ್ತನ್ ಶೋ ದ ಜಿಮ್ ಟು ಮ್ಯಾಮ್ ಇತ್ತೆ ಇಂದ್ರವರ್ಧನ್ ಬರ್ತೀನಿ ಪ್ಲೀಸ್ ಕಮ್ ಪ್ಲೀಸ್ ಕಮ್
This is a lat pole plus crossover for upper lat area. Please come here, ma'am. This is a barbell plus plus T-bar for lower hamstring massage. Come here, ma'am. This is a cross function. What a untala, Maria Nina. What a untala. Suruk man, mulpa charpi and chakami malpunpan. Yen the poor blouse tight down nundu. Murani and the mother and a mother and giggle. Backless bottom put it there. Poor charpi and chappi day. I catering thy parandule. Rumali roti the mind the mulpa the depolyan. You doll attention that on a chin, madam. Doll attention that on a chin. Rad dina chimugale. In the blouse, poor a loose up. I am a tailor. ఇతర కాలడు పూర తప్పు ఫిట్నెస్ పూర మంచిది సైపేరు హార్ట్ అటాక్ అది పూర అండ ఇత సర్కార యోజన మంచిది పునీత్ హృదయ ఆరోగ్య యోజన ఉన్నత లాభ నికుల్ పూర పడే ఉందో ఇంట్లో హృదయ రక్షణ మంతన్లే బొక్క ఇత ఎంక కెలసండు యానిపితాడువే బాయ్ బాయ్ ఉంటే ఇరేకి దాదా జిమ్ సెరడితే నా కాల్ వల్ ప్లే రిషికా నుంచి బేతట ఇప్పుడు నుంచి బేతట ఇప్పుడు తోంది డిఫరెంట్ క్యారెక్టర్ జిమ్ మీరు నా జిమ్ దగ్గర ఈరుదాదా ఫోనోడు భారీ ఖుషి అని సబ్జెక్ట్ దగ్గర భారీ ఆళ్ళవాద స్టడీ మళ్ళీ తెలియకుండా పొన్ను సో జిమ్ దా ఏ టు జెడ్ అవడు వ్యాయామశాల విలాయిపిదయ్య అవడు సో ఆ స్టడీకుల ఒక ప్రజెంటేషన్లో భారీ డిఫరెంట్ అది ఇతను సైకో ఇరగొని తాటి ఉండి ఇంక సో ఓకే సో ఇర్న భారీ సూపర్ అతను వినాయక్ ఇర్న సో జిమ్ దా ఇంక కుసి మైదా కాన్సెప్ట్ మైదా రుమాలి రొటీ ద మైదా ಇದು ಅಮ್ಮಿರ್ ಜಿಮ್ಮಿಗೆ ಹೋಗ್ತಾರೆ ಫಸ್ಟ್ ಇಲ್ಲಿ ನನಗೆ ಹೋಗ್ತಿದ್ರು ಈಗ ಹೋಗ್ತಿಲ್ಲ ಅಮ್ಮಿರ್ ಅನುಭವ ಎಲ್ಲ ಹಂಚಿದ್ದಾರೆ ಇವರ ಹತ್ರ ಅಲ್ವಾ ಅತ್ ಇತ್ ಡಿಟೇಲ್ ಅದು ಈರು ಸ್ಟಡಿ ಮಾಲ್ತಿನ ಅತ್ ಸ್ಟಡಿ ಮಾಲ್ತಿನ ಕುಲ್ಪನ್ನ ಪಪ್ಪ ಪಪ್ಪನ ಕೊಡುಗೆಂಡು ಪಪ್ಪ ಜಿಮ್ ಗುರ ಹೋದ ಅರ್ಧಾಡು ಬುರ್ದು ಹತ್ತದು ಓಕೆ ಎನಿ ಡಿಫ್ರೆಂಟ್ ಕ್ಯಾರೆಕ್ಟರ್ ದೇವಂಡ ಯಾಲ್ನ ಇತ್ತಡ ಸುಮಾರು ವೇದಿಕೆ ತೂತೆ ಅವು ಆಕ್ಚುಲಿ ಸಬ್ಜೆಕ್ಟ್ ನಾರು ಬುಡ್ಪದೇ ಪಂಡಂಡಲ ಇಟ್ ಒಂದು ಮಸ್ತ್ ವಿಷಯ ರಿಯಲಿಸ್ಟಿಕ್ ರಿಯಲಿಸ್ಟಿಕ್ ಎಲಿಮೆಂಟ್ಸ್ ಬಗಲ ಇರು ಇರಗ ಆಕ್ಟಿಂಗ್ ವಿತ್ ಮಲ್ದು ನಲ್ಲಾತ್ ಪೊರ್ಲು ಬಯದು ಭಾರಿ ಶೋಕ್ ಬಯದು ವಿತ್ ಆಕ್ಟಿಂಗ್ ಪಂಡ ಜಿಮ್ ಎಂಚಿನ ಮಾತ ವಿತ್ ಆಕ್ಟಿಂಗ್ ಮಲ್ತದ ಪ್ರೆಸೆಂಟ್ ಮಲ್ತೊಡಿತ್ತು ಶೋಕ್ ಬಯದು ಬಟ್ ಎನಿವೇ ಇಂದುಲ ಅಪ್ ಟು ದ ಮಾರ್ಕ್ ಎಸ್ ಓಕೆ ವಿಶ್ ಯು ಆಲ್ ದ ಬೆಸ್ಟ್ ಜಿಮ್ ಓಡಿತ್ತಿನ ಫನ್ ಪೈ ಕೊಡ್ರಿ ಜನಲ್ಲ ಸೋ ಇರು ಮುಲ್ಪಾದ ಬಿದ್ದಾಡು ಓಕೆ ವಿನಾಯಕ್ ಸರ್ ನಮ್ಮ ಜಿಮ್ ಟ್ರೈನರ್ ಬತ್ತದು ಪೋಯರು ರಿಷಿಕಾ ಕುಂದೇಶ್ವರ್ ಒಂಜಿ ಕಾಮಿಡಿ ಇತ್ತು ಮಾತ ಎಲಿಮೆಂಟ್ಸ್ ಇತ್ತು ಸೊ ನಾನು ಅವೇ ಯಾಕೆ ನಮ್ಮ ಸಮಾಜ ಇಂದುಲ ಒಂಜಿ ಪಾತ್ರ ಇತ ಜವನೇರಿಗೆ ಬೇಗ ಮರಳು ಸುರಾಬ್ನು ಜೀವ ಬಾಪೋಡು ಕಡಿಸ್ಬೋಡು ಕಮ್ಮಿ ದಿನ ಜೀವ ಬರ ಕಮ್ಮಿ ದಿನಟು ಈಗ ಪೌಡರ್ ಮಧ್ಯ ತಂದು ಪೌಡರ್ ಉಪಾದ ಇಜ್ಜನ್ನ ಪೌಡರ್ ತಂದು ಬಕ್ ಇತ್ತಿನ ಶೇಪ್ಲ ಲಗಡಿ ತಂದು ನರಕ ವರ್ಮ ನೇತೋ ಜನ ಮತ್ತು ಉಪಾಸ ಐನಾತ್ ಆರೋಗ್ಯದ ಕಡೆ ಗಮನ ಕೊರ್ಲಿ ರಪ್ಪ ಬಾಡಿ ಎರೆಗ್ಲ ಬರ್ಪುಜಿ ಬತ್ ಒಂಜಿ ಯಾನ್ ತೂತಿನಂಡು ಈ ಒಂಜಿ ತಿಂಗ್ ಒಂಜಿ ತಿಂಗಳು ಜಿಮ್ ಪೋಂಡ ಜನಕ್ಕೆ ಎಂಚ ನಡಪು ಬೇರು ರಡ್ಡು ತಿಂಗಳು ಪೋಂಡ ಎಂಚ ಒಂದು ತಿಂಗಳು ಪೋಯಿನ ಆಯ್ನ ಕೈ ಇಂಚ ಅಗೇಲೋಪು ಆಕ್ಚುಲಿ ಮಸಲು ದಾಲೋಪುಜಿ ಆಯ್ನ ಅಗೇಲಮಂತು ನಡಪು ಕೈ ಮತ್ತೆ ದೆರ್ತದ ನಡಪೇರಂಡು ఒక జీవభత్తి నకుల ఆయన యాక్చువల్లీ ముచ్చెందు పోపేరు లట్ అయితే అది కూడా జిమ్ముడు ఎన్న టిప్స్ దాదాపండ జిమ్ముడు దయారప్ప బాడీ చెప్తుందా జిమ్ముద మాత కన్నడి తెప్పుడు అప్పగ జోక్ లేక రప్ప బాడీ దాపండ వంజి డమ్ము సాకును సో గొబ్బును కమ్మి అవులే పోపు సో అంచాది కన్నడి చురుకు తెప్పులే పూర సరే అప్పుడు అవి చెప్పండి అంత సమాజ బేత బేత పాత్ర అయితే ఏళ్ళ నుంచి నరక బరుదల పాత్ర ఉందో యాంకరింగ్ ఎంసింగ్ ఎంసింగ్ ఎన్నలో సమాజడు ఎన్నలో వెళ్ళే పాత్ర సో నెక్స్ట్ పాత్ర బరుదు సౌల గొత్త నీ దగ్గర దాదా సో నెక్స్ట్ వేదికకు బరుదలేరు
ಆದ್ಯ ಪುರಾಣಿಕ್ ಕಾರ್ಕಳ. ಬಂದೆವು ನಾವು ನಿಮ್ಮ ಚರಣಕ, ಬಂದೆವು ನಾವು ನಿಮ್ಮ ಚರಣಕ, ನೀಡ ನಮ್ಗ ಸುಖ ಓ ಗಣಪ, ನೀಡ ನಮ್ಗ ಸುಖ. ಬಂದೆವು ನಾವು ನಿಮ್ಮ ಚರಣಕ, ನೀಡ ನಮ್ಗ ಸುಖ ಓ ಗಣಪ, ನೀಡ ನಮ್ಗ ಸುಖ. ಶರಣ್ಯಪ್ಪ ಶರಣು, ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ ಅಚ್ಚುಮೆಚ್ಚಿನ, ಯಾರೇಳಿ ಯಾರೇಳಿ ಗೊತ್ತಿಲ್ವಾ? ಆದ್ಯ ಪುರಾಣಿ ಬೊಕ್ಕ ಎಂಚಲ್ಲೇರ್ ಟೀ ಕಾಪಿ ಆಂಡ ಆಂಡ. ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ನಿರೂಪಣೆ ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಏನು ಹೇಳಿ? ಅದು ಸಹ ಗೊತ್ತಿಲ್ವಾ? ಇವತ್ತಿನ ಕಾರ್ಯಕ್ರಮ ದ ಲಿಟಲ್ ಸ್ಟಾರ್ ಟ್ಯಾಲೆಂಟ್ ಶೋ, ಸ್ಪಾನ್ಸರ್ಡ್ ಬೈ ಲಕ್ಷ್ಮಿ ಫರ್ನಿಚರ್ಸ್, ಲಕ್ಷ್ಮಿ ಎಂಟರ್ಪ್ರೈಸಸ್ ಅಂಡ್ ಆದ್ಯ ಟೆಕ್ಸ್ಟೈಲ್ಸ್. ಮತ್ತೆ ಎಲ್ಲರೂ ತುಂಬಾ ಖುಷಿ ಖುಷಿ ಕಾಣ್ತಾ ಇದ್ದೀರಿ. ಈಗ ನೀವು ಖುಷಿ ಇದ್ರೆ ತಾನೇ ನಾವು ಖುಷಿ ಇರೋದು ಅಲ್ವಾ? ಬರ್ಲಿ ಚಪ್ಪಾಳೆ, ಬರ್ಲಿ ಚಪ್ಪಾಳೆ ಹೇಳಿದ್ದು, ಬರ್ಲಿ ಸೈಲೆನ್ಸ್ ಹೇಳಲಿಲ್ಲ. ಇದೇನಿದು ಜೋಶ ಇಲ್ಲ. ಇನ್ನೊಮ್ಮೆ ಚಪ್ಪಾಳೆ. ನಿಮ್ಗೆ ಜೋಶ್ ಬರ್ಲಿಕ್ಕೆ ಒಂದು ಚಿಕ್ಕ ಗೇಮ್ ಆಡೋಣ, ಓಕೆ? ಈಸಿ ಸಿಂಪಲ್, ಏನ್ ಮಾಡ್ಲಿಕ್ಕಿಲ್ಲ, ಓಕೆ? ಈಗ ನಾನು 1 2 ಹೇಳ್ದಾದ್ಮೇಲೆ ನೀವ್ ಹೇಳ್ಬೇಕು ಚ ಚ ಚ. ಲೆಟ್ಸ್ ಡು ಹೇಳ್ದಾದ್ಮೇಲೆ ನೀವ್ ಹೇಳ್ಬೇಕು ಚ ಚ ಚ, ಓಕೆ? ಈಗ ಒಂದ್ಸಲ ಟ್ರಯಲ್ ಮಾಡೋಣ, ಓಕೆ? 1 2 ಚ ಚ ಚ, ಲೆಟ್ಸ್ ಡು ಚ ಚ ಚ, ಓಕೆ? ಅರ್ಥ ಆಯ್ತಲ್ಲ ಎಲ್ರಿಗೂ, ಓಕೆ? ಈಗ ನಾವು ರಿಯಲ್ ಆಡೋಣ, ಓಕೆ? So 3 2 1 go. 1 2 let's do cha cha cha. Innu josh barbeku, okay? 1 2 let's do cha cha cha. Super warriors, amazing, super. Ige karyakramada end tanaka hige josh irbeku, okay? Okay, very good audience. So ivattina namma karyakramada judge ವಿನಾಯಕ್ ಸರ್, ನಿಮಗೆ ವಂದನೆಗಳು. ಮತ್ತೆ ಈಗ ನನಗೆ ಒಂದು ನುಡಿಮುತ್ತು ನೆನಪಾಗಿದೆ. ಅದು ಏನಂದ್ರೆ, ಯಾವುದು ನಿನ್ನ ಭಾಗ್ಯದಲ್ಲಿ ಇದೆಯೋ, ಯಾವುದು ನಿನ್ನ ಭಾಗ್ಯದಲ್ಲಿ ಇದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಆದರೆ ಯಾವುದು ನಿನ್ನ ಭಾಗ್ಯದಲ್ಲಿ ಇಲ್ಲ ಅದು ನೀನು ಎಷ್ಟೇ ಪ್ರಯತ್ನಿಸಿದರೂ ಸಿಗಲ್ಲ. ಅದಕ್ಕೆ ಚಿಂತೆ ಬಿಡು, ಜೀವನದಲ್ಲಿ ಬರುವುದೆಲ್ಲವೂ ಬಂದಂತೆ ಸ್ವೀಕರಿಸು, ಓಕೆ? ಮತ್ತೆ ಮತ್ತೆ, ಸೋಲು ಇರಲಿ ಗೆಲುವು ಇರಲಿ ಮಕ್ಕಳೇ, ಸೋಲು ಇರಲಿ ಗೆಲುವು ಇರಲಿ, ಆದ್ರೆ ನೀವು ನಿಮ್ಮ ಬೆಸ್ಟ್ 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 ಪರ್ಫಾರ್ಮೆನ್ಸ್ ಕೊಡಬೇಕು. ನನ್ನಿಂದ ನಿಮ್ಮ ಎಲ್ಲ ಮಕ್ಕಳಿಗೂ ಆಲ್ ದ ಬೆಸ್ಟ್, ಗಿವ್ ಯುವರ್ ಬೆಸ್ಟ್ ಪರ್ಫಾರ್ಮೆನ್ಸ್, ಓಕೆ? ಹೀಗೆ ನಾವು ನಮ್ಮ ದ ಲಿಟಲ್ ಸ್ಟಾರ್ ಟ್ಯಾಲೆಂಟ್ ಶೋ ಕಾರ್ಯಕ್ರಮವನ್ನು ಶುರು ಮಾಡೋಣ. ಸೊ ಲೆಟ್ಸ್ ವೆಲ್ಕಮ್ ಆರ್ ಫಸ್ಟ್ ಕಂಟೆಸ್ಟೆಂಟ್ ಪ್ರಶಾಂತ್ ಸಿ ಕೆ. ಒಬ್ಬರೇ ಕಂಟೆಸ್ಟೆಂಟ್, ಹಾ, ಈಗ ಅವ್ರು ಬರ್ತಾರಲ್ಲ. ನಾನೇ ಬರ್ಲಿಕ್ಕ, ನಾನು ಸುಮ್ಮನೆ ಅದರಲ್ಲಿ ಹೇಳ್ತಿದ್ದಾರೆ ಯಾರಾದ್ರೂ ಅವರೇ ಮಾಡ್ತಾರೆ ಅಂತ ಎನಿಸಿದ್ದು. ಓಕೆ, ಮುಗಿದದ್ದು ಗೊತ್ತೇ ಆಗ್ಲಿಲ್ಲ. ಓಕೆ, ಯಾನ ಅಲ್ಪಮುಲ್ಪ ಎಂ ಸಿ ಮಂತ್ ಒಂದು ಜೀವನದೇ ತಂದಿತ್ತೆ. ಈಗ ಒಂದು ಕಾಂಪಿಟೇಷನ್ ಕೊರ್ರೆ, ಮೀರು ರೆಡಿ ಆಗ್ಬೇಕು. ನೆಕ್ಸ್ಟ್ ನೆಕ್ಸ್ಟ್ ರೆಡಿ ಆಗ್ಲಿ. ನೆಕ್ಸ್ಟ್ ಹೆಂಗ್ ಸೀನಿಯರ್ ಸೆಲೆಬ್ರಿಟಿ ಗೆತ್ತನ್ನ ಸೀನಿಯರ್ ಮೇರೆ ಅವಳ ಏನನ್ನು ಬಾಲ ಮಾಡ್ತೀರ ಮರೆ ಅಂದೆ ಹೆಂಗ್ ಅವು ತಲಿಕೆ. ಓಕೆ, ಹೆಂಗ್ ಮಕ್ಕಳ ಆಡಿದ ಗೊತ್ತಾಗಿ ಲಕ್ಷ್ಮಿ ಫರ್ನಿಚರ್ ಏರ್ನೇರ್ ಬರ ಯಾರ್ನ ಅವು ಯಾರ್ನ ಆಡಿದ ಡೆಟ್ ಪಾಡಿ ಲಕ್ಷ್ಮಿ ಫರ್ನಿಚರ್ ಯಾರ್ ಫರ್ನಿಚರ್ ಆದ್ಯ ಟೆಕ್ಸ್ಟ್. ಆ ಪ್ರಮೋಷನ್ ಅಂಡ್ ಪ್ರಮೋಷನ್ ಇದನ್ನೊಂದು ನೋಡಿ ಕಟ್ ಮಾಡಿ ಆಯ್ತಾ. ಓಕೆ, ಬರಿ ಅದ್ಭುತವಾದ ಒಂದು ಆಂಕರಿಂಗ್ ಅರೆ ಕಾನ್ಸೆಪ್ಟ್ ತೆಗೆದಿತ್ತೇನೆ ಎಂಸಿ ದ. ಸೊ ಇನ್ ಮಂದಿರ್ ಇಂಚಾಣಿಂದ ಇರ್ಪ ನೋಡಿ. ಓಕೆ, ಹೆಂಗ್ ಫಸ್ಟ್ ಗೆಂಚಿನ ಅಂದ ಅರ್ಥ ಆಜಿ ಬೊಕ್ಕ ಅಂದ ಜಾಣ್ ಅಂದು ಎಮ್ ಸಿ ಆದಪ್ಪೊಂದು. ಬಟ್ ಚೇರಪ್ ಮಲ್ತಿನ ಎಮ್ ಸಿ ಆದ ಹೆಂಚಿನ ವರ್ಕ್ ಮಲ್ಪೋಡ ಎಡ್ಡೆ ಮಲ್ತಾರೆ. ಬಸ್ ಆ್ಯಸ್ ಎ ಸ್ಟೋರಿಗೆ ನೀವು ಏನು ಮಾಡಬೇಕಿತ್ತು ಅದು ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸ್ತು ನನಗೆ. ಇಮಿಡಿಯೇಟಾಗಿ ಮುಗಿದಾಗ ಆಯ್ತು ನನಗೆ, ಫಸ್ಟ್ ಬಿಟ್ಟಲ್ಲೇ ನೀವು ಎಂಡ್ ಮಾಡಿದಾಗ ಆಯಿತು. ಸೊ ಇನ್ನೂ ಸಸ್ಟೇನ್ ಆದರೂ ಏನು ಪ್ರಾಬ್ಲಮ್ ಇರಲಿಲ್ಲ, ಸೊ ಒಳ್ಳೆ ಹೋಗ್ತಾ ಇತ್ತು. ಬಟ್ ನೀವು ಕಟ್ ಮಾಡಿದ್ರಿ, ಇನ್ನೂ ಸ್ವಲ್ಪ ಏನಾದರೂ ಒಂದು ಸ್ಟೋರಿ ಕ್ರಿಯೇಟ್ ಮಾಡ್ಬೋದು. ಸೊ ಎಮ್ ಸಿಯಲ್ಲಿ ಏನೇನೆಲ್ಲ ಕಿರಿಕಿರಿ ಆಗ್ತದೆ, ಏನೇನೆಲ್ಲ ಆಗ್ತದೆ,
ಸೊ ತುಂಬ ಸಾಕಷ್ಟು ಇದೆ, ಸ್ವಲ್ಪ ಆಳವಾಗಿ ಹೋದರೆ ಎಲ್ಲ ಗೊತ್ತಾಗ್ತದೆ. ಸೊ ಬಟ್ ವಾಟ್ ಯು ಡಿಡ್ ಇಟ್ಸ್ ಗುಡ್, ಓಕೆ. ಸೊ ಆಲ್ ದ ಬೆಸ್ಟ್, ಆಲ್ ದ ಬೆಸ್ಟ್. ನೆಕ್ಸ್ಟ್ಗೆ ಇನ್ನೂ ಜಸ್ಟ್ ಜಾಸ್ತಿ ಸ್ಟಡಿ ಮಾಡಿ, ಸೊ ಸಬ್ಜೆಕ್ಟನ್ನು ಇನ್ನೊಂದು ಸ್ವಲ್ಪ ಫನ್ ಆಗಿ ಅಥವಾ ಏನಾದರೂ ಒಂದು ಸ್ಟೋರಿ ಕ್ರಿಯೇಟ್ ಮಾಡಲಿಕ್ಕೆ ಏನೆಲ್ಲ ಆಗ್ತದೆ ಅದನ್ನು ನೋಡಿ. ಓಕೆ ವಿನಾಯಕ್ ಸರ್, ಒಂಜಿ ಏರಗ್ಲ ಗೊತ್ತಪ್ಪ ನನಗೆ ವಿಷಯದಾದ ಬಂಡ ಮೇರೊಂದು ಪ್ರಯತ್ನ ಬಂದು ಆ್ಯಕ್ಟಿಂಗ್ ಮಾಡ್ಪಾರೆ. ಮೇರೊಂಜಿ ಅದ್ಭುತ ಗಾಯಕಿ, ಸುಮಾರು ಮಲಮಲ್ಲ ವೇದಿಕೆಡ್ ಸಿಂಗ್ ಮಂದಿರ್ ಸೊ ಒಂದು ಎಲ್ಲ ಜಲಕ್ಕೆ ನಿಕ್ಲೇ ಬಾರ್ದು. ಒಂದು ಸಾಂಗ್ ನಿಮ್ಗೆ ಇಲ್ಲಿ ಹೇಳಬೇಕು ಈಗ. ಎಸ್ ಸ್ಟಾರ್ಟ್. हर जीत भी हार दूं, कीमत हो कोई तुझे बेंत हो प्यार दूं, सारी हदें मेरी अब मैंने तोड़ दी, देखकर मुझे पता आवारगी बन गए, हाँ हंसी बन गए, हाँ नमी बन गए, तुम मेरे आसमां मेरी जमीन बन गए. ब्यूटीफुल, वाओ, सुपर सुपर. ಎಂಜಿನ ಮತ್ತೆ ಪ್ರತಿಭೆಲು ಲದೆ ಪಲ್ಲೆ ಸರ್ ದಾದನ ಪಂಡ ನಿಜ ಎಡ್ಡೆ ಪ್ರತಿಭೆ. ಸೊ ಸಿಂಗಿಂಗ್ ಅಂತೂ ಬ್ಯೂಟಿಫುಲ್ ಉಂಟು ವಾಯ್ಸ್, ನೈಸ್. ಸೊ ನೆಕ್ಸ್ಟ್ ಟೈಮ್ ಮಾತ್ರ ದೊಡ್ಡ ತಯಾರಿಯಲ್ಲಿ ಬನ್ನಿ. ಸೊ ಆಕ್ಟಿಂಗ್ ಸ್ಕಿಲ್ ಕೂಡ ನಿಮ್ಮ ಹತ್ರ ಸಾಕಷ್ಟು ಇದೆ. ಸೊ ಮಿಕ್ಸಪ್ ಮಾಡಿ ಮಾಡಿ. ಓಕೆ, ಆಲ್ ದಿ ಬೆಸ್ಟ್. ಓಕೆ, ಇವತ್ತಿನ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಆದ್ಯಾಪುರಣಿ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಜೋರದ ಚಪ್ಪಾಳೆ ಮೂಲಕ ಧನ್ಯವಾದ ತಿಳಿಸ್ತೇವೆ. ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೇವೆ, ಮೇರ್ನ ಕಾರ್ಯಕ್ರಮ ಸೊ ಕಾರ್ಯಕ್ರಮ ಮುಗಿಸ್ತಿದ್ದೇವೆ, ಜೋರದ ಚಪ್ಪಾಳೆ. ಓಕೆ, ತುಳೆ ಎಂ ಸಿ ಏತು ಬಂಗ ಅವಿನೊಂಜಿ ಬಾರಿ ಪೊರ್ಲೋಡು ಪ್ರೆಸೆಂಟೇಷನ್ ಅಂತೀರಿ. ಇತ್ತಕ್ಕೆ ಒಂಜಿ ವಿನಾಯಕನ್ನ ಹೆಂಗ್ ಗೊತ್ತಿತ್ತಿಲಕ್ಕ, ಜೋಕುಲು ಡ್ಯಾನ್ಸ್ ಮಾಲ್ಪೇರು ಆಕ್ಟಿಂಗ್ ಮಾಲ್ಪೇರು ಮಾತಾನ್ಪೇರು, ಬಟ್ ಮಾತ ಜೋಕ್ಲನ್ ಇರ್ದೇ ತೊಲ್ನೆ ಪಾತ್ರ ನಗ ಪೋಡಿವೇರ್ ಯಾಂತು ಇನ್ನ ಒಂಜಿ ವಿಷಯ. ಒಂಜಿ ಸ್ಟೇಜ್ ಇಲ್ಲ ಎತ್ತನ ಅಥವಾ ನೇರನ ಇದ್ರೆ ಪಾತ್ರನಾಗ ಜೋಕುಲು ಫುಲ್ ನರ್ವಸ್ ಆಗಿರು. ಒಂದು ದಯಾಗೆಂದು ಮಸ್ತ್ ಜನಕ್ಕೆ ಇವ್ರೆ ನಮ್ಮ ಬಾಲೆ ಪಾತ್ರ ಜೇರು ರೀಸನ್ ಈತೆ ಇಲ್ಲದ ಕುಲು ಮೊಬೈಲ್ ಜಾಸ್ತಿ ಪಾತ್ರವೇರು, ಜೋಕುಲ ಕಮ್ಮಿ ಪಾತ್ರ ಅಂಚಾದನಿಕ ಜೋಕುಲು ಪಾತ್ರ ಜೇರು. ಸೊ ದಯ ಮಲ್ತದ ಜೋಕುಲ್ ಆಯ್ನ ಆತ ಪಾತ್ರಲೆ ಪಾತ್ರ ಪಾಲೆ ಅಕ್ಕುಲ ಮಲ್ಲ ಎಂ ಸಿ ಲಾವೇರು ಆ್ಯಂಕರಿಂಗ್ ಲಾವೇರು ಬಂದು. ಸೊ ನೆಕ್ಸ್ಟ್ ಪಾರ್ಟಿಸಿಪೇಟ್ ಲೇಪನ ಪೊರ್ತು ಪಾತ್ರ ಎಂಕ್ಲ ಬಚ್ಚಿನ ಆರೋಗ್ಯ ಹದಗೆಡದುಂಡು, ಈಟ್ ಪೂರ ಒಂದುಂಡು ಆರೋಗ್ಯ ಬಲಂಗನೆಪ್ಪ ನೆಕ್ಸ್ಟ್ ಪಾರ್ಟಿಸಿಪೇಟ್ ಬರ್ಪೇರು ಏರಿಂದ ಒಂದು ಪೂಜಿ. ಸೊ ನೆಕ್ಸ್ಟ್ ವೇದಿಕೆಗೆ ಎತ್ಕೊಂಡ ಶ್ರೀ ಲಕ್ಷ್ಮಿ. ಮರುಜನ್ಮ, ಮರುಜನ್ಮ, ಹೌದು ಇದು ಮರುಜನ್ಮ. ನನ್ನ ಕೃತಿ ನನ್ನ ವೈದ್ಯಕೀಯ ಬದುಕಿನ ವಿವಿಧ ತಿರುವುಗಳಲ್ಲಿ ಸಿಕ್ಕ ರೋಗಿಗಳ ನೈಜ ಬದುಕಿನ ಕತೆ. ನಾನು ಅಂದ್ರೆ ಪ್ರಸಿದ್ಧ ವೈದ್ಯ ಡಾಕ್ಟರ್ ನಂದಿನಿ ಬರೆದಿರುವ ನೈಜ ಕತೆ. ಇವತ್ತು ನನ್ನ ಮರುಜನ್ಮ ಕೃತಿಯ ಬಿಡುಗಡೆಗೆ ಬಂದಿರುವ ಎಲ್ಲಾ ಪತ್ರಿಕೆ ಹಾಗೂ ಮಾಧ್ಯಮ ಪ್ರತಿನಿಧಿಗಳಿಗೆ ಮೊದಲಾಗಿ ಸ್ವಾಗತ ಕೋರುತ್ತಾ ಇದ್ದೇನೆ. ಈ ಪುಸ್ತಕ ಬರೆಯುವಾಗ ಅದರ ಟೈಟಲ್ ಏನಿರಬೇಕೆಂಬ ಗೊಂದಲ ನನ್ನಲ್ಲಿತ್ತು. ಆಗ ನನ್ನ ಆತ್ಮೀಯ ಮಿತ್ರ ಹೇಳಿದ ಒಂದು ಮಾತು, ಅದೆಷ್ಟೋ ಸಂದರ್ಭಗಳಲ್ಲಿ ರೋಗಿಯ ಆಯಸ್ಸು ಇನ್ನೇನು ಮುಗಿಯಿತು ಅನ್ನುವಷ್ಟರಲ್ಲಿ ನನ್ನ ಪ್ರಯತ್ನ ಅವರಿಗೆ ಮರುಜೀವವನ್ನು ನೀಡಿದೆ, ಸಾಯಲು ಸಿದ್ಧರಾದವರಿಗೆ ಮರುಜನ್ಮವನ್ನು ನೀಡಿದೆ. ಅದಕ್ಕಾಗಿ ಕೃತಿಗೆ ಮರುಜನ್ಮ ಎಂಬ ಟೈಟಲ್ ಸೂಕ್ತ ಎನಿಸಿತು. ಇದೇ ಕೂಡ ಆರೋಗ್ಯವೇ ಭಾಗ್ಯ ಎಂಬುದು ನಾನ್ನುಡಿ, ಅದರಂತೆ ಆ ಭಾಗ್ಯವೇ ಮನುಷ್ಯನ ಬದುಕಲ್ಲಿ ಕೈಕೊಡುತ್ತಾ ಇದೆ ಎಂದಾದಾಗ ಆತನ ಸಹಾಯಕ್ಕೆ ಬರುವವರೇ ನನ್ನಂತ ವೈದ್ಯರು. ದೇವರು ನಾವು ಖಂಡಿತವಾಗಿಯೂ ಅಲ್ಲ, ಆದ್ರೆ ತೀರಾ ಅನಾರೋಗ್ಯದ ಸಂದರ್ಭದಲ್ಲಿ ಮದ್ದಿಗೆ ಹಣವಿಲ್ಲದೆ ಪರದಾಡಿದ ಅದೆಷ್ಟೋ ರೋಗಿಗಳಿಗೆ ಉಚಿತ ಸೇವೆಯ ಮಾಡಿ ಅವರ ರೋಗದಿಂದ ಅವರನ್ನು ಪಾರು ಮಾಡಿ ಅವರ ಬಾಯಲ್ಲಿ ಡಾಕ್ಟ್ರೇ ನೀವು ದೇವರು ಎಂದು ಕರೆಸಿದ್ದೂ ಉಂಟು.
ಎಷ್ಟೋ ಹೆಣ್ಣು ಮಕ್ಕಳು, ಡಾಕ್ಟ್ರೆ ನನ್ನ ಮಾಂಗಲ್ಯ ಭಾಗ್ಯ ಉಳಿಸಿಕೊಡಿ, ನನ್ನ ಗಂಡನನ್ನು ಬದುಕಿಸಿಕೊಡಿ ಎಂದು ನನ್ನಲ್ಲಿ ಅಂಗಲಾಚಿದಾಗ ಮರಣ ಶೈಯಲ್ಲಿದ್ದ ಅವರ ಗಂಡನನ್ನು ನನ್ನ ಇದೇ ಕೈಗಳಿಂದ ಬದುಕಿಸಿಕೊಟ್ಟಿದ್ದೇನೆ. ಈ ನನ್ನ ನಿರಂತರ ಸೇವೆಯಿಂದ ನನ್ನ ವೈದ್ಯಕೀಯ ವೃತ್ತಿಯಲ್ಲೇ ಬ್ಯುಸಿ ಆದ ನಾನು ನನ್ನ ಗಂಡನಿಗೆ ಸರಿಯಾದ ಸಮಯ ಕೊಡಲಿಕ್ಕೆ ಆಗಲಿಲ್ಲ. ಆಸ್ಪತ್ರೆ ರೋಗಿ ಅಂತ ದಿನಾಲು ಬ್ಯುಸಿ ಇರುವ ನಿನಗೆ ಗಂಡನ ಅಗತ್ಯವಿಲ್ಲ ಎಂದು ನೆಪ ಹೇಳಿ ನನ್ನ ಗಂಡ ನನ್ನನ್ನು ಬಿಟ್ಟು ಹೋದ್ರು. ಈ ಪುಸ್ತಕದಲ್ಲಿ ನನಗೆ ತುಂಬಾ ಕಾಡುವ ವಿಷಯ ನಾನು ಮತ್ತು ನನ್ನ ಮರೆಯಲಾರದ ರೋಗಿ ಎಂಬ ಒಂದು ಭಾಗ. ಹೌದು, ನನ್ನ ಜೀವನದಲ್ಲಿ ನಾನೆಂದೋ ಮರೆಯಲಾರದ ಆ ದಿನ ನನ್ನ ಗಂಡ ಬಿಟ್ಟು ಹೋದ ನಂತರ ನನಗಿದ್ದ ಒಂದೇ ಒಂದು ಆಸರೆ ನನ್ನ ಮಗಳು ನೀಮಾ. ಅವತ್ತು ಅವಳ 10ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಬೆಳಗ್ಗೆ ಹೊಸ ಬಟ್ಟೆ ಧರಿಸಿ ನಾನು ಉಡುಗೊರೆಯಾಗಿ ಕೊಟ್ಟ ಕಪ್ಪು ಮಣಿಯ ಚಿನ್ನದ ಬ್ರಾಸ್ಲೆಟ್ ಧರಿಸಿ ನನ್ನ ನೀಮಾ ಒಂದು ಏಂಜಲ್ ತರ ಕಾಣಿಸ್ತಿದ್ಲು. ಇವತ್ತು ಸಂಜೆ ಆಸ್ಪತ್ರೆಯಿಂದ ಬೇಗ ಬಂದು ಕೇಕ್ ಕಟ್ ಮಾಡುವ ಎಂದು ನನ್ನ ಮುದ್ದಿನ ಮಗಳಿಗೆ ಹೇಳಿ ಸಮಾಧಾನ ಪಡಿಸಿ ನನ್ನ ಡ್ಯೂಟಿಗೆ ಹೊರಟವಳು ನಾನು. ಆಸ್ಪತ್ರೆಯಲ್ಲೂ ಇವತ್ತು ಹೇಗಾದರೂ ಮಾಡಿ 6 ಗಂಟೆಯ ಮುಂಚೆ ಮನೆ ಸೇರಬೇಕು. ಮಗಳಿಗೆ ಅವಳ ಹುಟ್ಟುಹಬ್ಬದ ಸಂಭ್ರಮವನ್ನು ನಾನು ನೀಡಬೇಕು ಎಂದು ಧಾವಂತದಲ್ಲೇ ನನ್ನ ಕೆಲಸ ಮಾಡುತ್ತಿದ್ದೆ. ಇನ್ನೇನು 5 ಗಂಟೆಗೆ ನಾನಿನ್ನು ಹೊರಡಲು ಸಿದ್ಧಳಾದಾಗ ನನ್ನ ನರ್ಸ್ ಓಡಿ ಬಂದು ಡಾಕ್ಟ್ರೆ ಎಮರ್ಜೆನ್ಸಿ ರೇಪ್ ಕೇಸ್ ಅಂದಾಗಲೇ ಯಾಕೋ ಅವತ್ತು ನನ್ನ ಮನಸ್ಸಿಗೆ ಆ ವೃತ್ತಿಯ ಬಗ್ಗೆ ಅಸಮಾಧಾನವಾಯಿತು. ನನ್ನ ಮಗಳಿಗೆ ಸಮಯ ಕೊಡಬೇಕಿತ್ತು, ಆದರೆ ಈ ವೃತ್ತಿ ನನ್ನನ್ನು ತಡೆದಿದೆ. ಆದರೂ ಇದು ನನ್ನ ಧರ್ಮ. ಈ ಕೇಸ್ ನೋಡಲೇಬೇಕೆನಿಸಿ ಎಮರ್ಜೆನ್ಸಿ ವಾರ್ಡ್ನತ್ತ ಓಡಿದೆ. ಇವತ್ತು ಎನಿಸುವಾಗಲೂ ಯಾಕೋ ಮಾತುಗಳೇ ಬರುತ್ತಿಲ್ಲ. ಎಮರ್ಜೆನ್ಸಿ ವಾರ್ಡ್ ಬೆಡ್ ಮೇಲೆ ಸುಮಾರು 9-10 ವರ್ಷದ ಪ್ರಾಯದ ಸಣ್ಣ ಹೆಣ್ಣು ಮಗು ಓರ್ವ ಕಾಮುಕನ ಪೈಶಾಚಿತ್ತಿಗೆ ನಲುಗಿ ಹೋಗಿತ್ತು. ಮೈ ಮೇಲೆ ಬಟ್ಟೆ ಇಲ್ಲದೆ ಮೈ ತುಂಬ ಉಗುರು, ಹಲ್ಲಿನ ಗಾಯಗಳು, ರಕ್ತ ಸಿಕ್ತ ದೇಹ. ಅಯ್ಯೋ, ತನ್ನ ವಿಕೃತಿಯನ್ನು ತೋರಿಸಲು ಆ ಮುಕ್ತ ಜೀವದ ಮುಖದ ಮೇಲೆ ಕಲ್ಲು ಎತ್ತಿ ಹಾಕಿ ಆ ಮಗುವಿನ ಗುರುತು ಸಿಗದಾಗಿ ಮಾಡಿದ ಮಹಾಪಾಪಿಯಾತ. ಕೊನೆಸರಿ ಎಳೆತ್ತಿದ್ದ ಆ ಜೀವವನ್ನು ಉಳಿಸಬೇಕೆನಿಸಿ ಎದೆಯ ಪಲ್ಸ್ ನೋಡಲು ಆ ಮಗುವಿನ ಕೈಯನ್ನು ಮೇಲೆತ್ತಿ ಆಕಾಶವೇ ನನ್ನ ಮೇಲೆ ಬಿತ್ತೋ, ನಾ ನಿಂತ ಭೂಮಿ ಕುಸಿತೋ ಗೊತ್ತಿಲ್ಲ. ಆ ಮಗುವಿನ ಕೈಯಲ್ಲಿ ಕಂಡ ಕಪ್ಪು ಮಣಿಯ ಚಿನ್ನದ ಬ್ರಾಸ್ಲೆಟ್ ನನ್ನನ್ನು ಅಧೀರಳನ್ನಾಗಿಸಿತು. ಹೌದು, ಇದು ನನ್ನ ಮಗು, ನನ್ನ ನೀಮ ಎಂದು ನಾನು ಬೊಬ್ಬಿಟ್ಟೆ, ಹೊರಲಾಡಿದೆ. ಆದರೆ ಆ ನೋವು ತಿಂದ ಎಳೆಯ ದೇಹ ಮಿಸುಕಾಡಲೇ ಇಲ್ಲ. ಆಗಲೇ ನನ್ನ ಕಂದನ ಜರ್ಜರಿತವಾದ ಆ ದೇಹದಿಂದ ಪ್ರಾಣ ಪಕ್ಷಿ ಹಾರಿಬಿಟ್ಟಿತ್ತು. ಎಲ್ಲರಿಗೂ ಜೀವ ಕೊಟ್ಟ ನಾನು, ಪ್ರಸಿದ್ಧ ವೈದ್ಯೆ ಡಾಕ್ಟರ್ ನಂದಿನಿ, ನನ್ನ ಮಗಳಿಗೆ ಮರುಜನ್ಮ ನೀಡಲಾಗಲಿಲ್ಲ. ಓಕೆ, ಮಕ್ಕಳ ಡಾಕ್ಟರ್ ಅಲ್ಲ, ಸಣ್ಣ ಡಾಕ್ಟರ್ ಅಲ್ಲ, ಡಾಕ್ಟರ್ ಅಲ್ಲ ವಿನಾಯಕರೇ, ಒಂದು ಎಲ್ಲಿಯ ಡಾಕ್ಟ್ರ್, ಎಲ್ಲಿಯ ಸೀರೆ ಎತ್ತದು, ಎಲ್ಲಿಯ ಸ್ಕೆತೋಸ್ಕೋಪ್ ಬಾರ್ದು, ಎಲ್ಲಿಯ ಕೋಟ್ ಬಾರ್ದು, ಡಾಕ್ಟರ್ನ ಮರುಜನ್ಮಗೆ ಪಲ್ಲೆ, ಡಾಕ್ಟರ್ನ ಮಿನಿಚರು. ಸೊ ಓಕೆ, ಸ್ಟೋರಿ ಚೆನ್ನಾಗಿತ್ತು. ನನಗೆ ಆ್ಯಕ್ಟಿಂಗ್ ಬೇಕಿತ್ತು ನಿಮ್ಮದು. ಸೊ ಇನ್ನೂ ತುಂಬ ಎಕ್ಸ್ಪೆಕ್ಟೇಷನ್ ಮಾಡಿದೆ ನಿಮ್ಮಿಂದ. ಸೊ ಲಾಸ್ಟ್ ಟೈಮ್ಗಿಂತ ಇನ್ನೂ ಲಾಸ್ಟ್ ಟೈಮ್ ನ ಜೋಶ್ ಇರಬಹುದು ಅಂತ ಎಣಿಸಿದೆ. ಲಾಸ್ಟ್ ಟೈಮ್ ಜೋರ್ ಸೌಂಡ್ ಇತ್ತು, ಪಪ್ಪ ಪಪ್ಪ ಬೇಕೆ ಪಪ್ಪ ಅಂತ.
ಸೊ ಓಕೆ, ಸೊ ಓವರಾಲ್ ಒಂದು ಸ್ಟೋರಿ ಚೆನ್ನಾಗಿತ್ತು ಅದು, ಸೊ ಹಾರ್ಟ್ ಟಚಿಂಗ್ ಅದು. ಸೊ ಎಕ್ಸ್ಪ್ಲನೇಷನ್ ಮಾಡಿದ್ದು ಆ್ಯಂಡ್ ನರೇಟ್ ಮಾಡಿದ ರೀತಿ ತುಂಬ ಚೆನ್ನಾಗಿತ್ತು. ಆ್ಯಕ್ಟಿಂಗ್ ಬೇಕಿತ್ತು ಅಂತ ಅನಿಸಿತ್ತು ನನಗೆ. ಸೊ ಓವರಾಲ್ ನಾವು ಇದರಲ್ಲಿ ಕಾನ್ಸೆಪ್ಟ್ ಮಾಡೋದೇ ಏನು ಅಂತಂದರೆ ನಿಮ್ಮ ಆ್ಯಕ್ಟಿಂಗ್ ಸ್ಕಿಲ್ ಇದರಲ್ಲಿ ಕಾಣಬೇಕು ಅನ್ನೋಂಥ ಮುಖ್ಯ ಉದ್ದೇಶ. ಓಕೆ, ಸೊ ನೆಕ್ಸ್ಟ್ ಟೈಮ್ ಮಾಡುವಾಗ ಸೊ ಎರಡನ್ನು ಕೂಡ ಇನ್ವಾಲ್ವ್ ಮಾಡಿ, ಸ್ಟೋರಿ ಕೂಡ ಬೇಕು ಆ್ಯಂಡ್ ಆ್ಯಕ್ಟಿಂಗ್ ಕೂಡ ಒಳ್ಳೇ ಬೇಕು. ಓಕೆ, ಯಾ ಓಕೆ, ಗೊತ್ತಾಯ್ತಾ? ಗೊತ್ತಾಯ್ತಾ? ಈಗ ಡಾಕ್ಟರ್ ಅಲ್ಲ ನೀವು, ಮದ್ದು ಕೊಡ್ತೀರಾ? ಮದ್ದು ಕೊಡ್ಬೋದಾ? ಈಗ ಶೀತ ಆದರೆ ಎಂತ ಕೊಡ್ತೀರಿ? ಮನೆ ಮದ್ದಾದ್ರೆ ಎಂತ ಮಾಡ್ಬೇಕು? ಶೀತ ಆದರೆ ಜೋರು ಹೇಳಿ. ಶೀತ ಕನಿಗೆ ಎಂತ ಕೊಡ್ತೀರಿ? ಶೀತ ಆದರೆ ಎಂತ ಕೊಡ್ತೀರಿ? ಎಂತ ಮಾಡಬೇಕು? ಶೀತ ಆದರೆ ಎಂತ ಮಾಡಬೇಕು? ಶೀತ ಆದರೆ ಗೀತನ ಹತ್ರ ಹೇಳಬೇಕು. ಡಾಕ್ಟ್ರ್ ಶೀತದ್ದು ಕಾನ್ಸೆಪ್ಟ್ ಇನ್ನು ಬಂದಿಲ್ಲ ಡಾಕ್ಟ್ರಿಗೆ. ನೀವು ಯಾವ್ದ್ರ ಡಾಕ್ಟರ್? ನೀವು ಯಾವ್ದು ಯಾವ್ದ್ರ ಡಾಕ್ಟರ್? ಗೋ ಡಾಕ್ಟರ್, ಗೋ ಡಾಕ್ಟರ್ಗೆ, ಗೋ ಡಾಕ್ಟರ್, ಗೋ ಗೋ ಡಾಕ್ಟರ್. ಓಕೆ, ಡಾಕ್ಟರ್ನ ಒಂದು ಕೃತಿ ಬಿಡುಗಡೆ ಅಂದರೆ ಡಾಕ್ಟರ್ ಪೊಯ್ಯರ್. ಸೊ ನೆಕ್ಸ್ಟ್ ನಮ್ಮ ಈ ಕಾನ್ಸೆಪ್ಟ್ ಬಾತಿ ಯುನಿಕ್ ದಾಗ ಪಂಡ ನಮ್ಮ ಸಮಾಜ ನೇಪಾಲ ಎಪಿಸೋಡ್ ಪಂಡ ನಮ್ಮ ಸಮಾಜದ ಬರ್ಪಣಿಸಿದ ವ್ಯಕ್ತಿಲು ಅಕ್ಕಲ್ಲ ಸ್ವಭಾವದ ಸಮಾಜದ ದಾಖಲೆಗೆ ದಾದ ಕೊಡುಗೆಂಡು ನೀನು ಮಾತು ತೆರಿಪೋನ ಪ್ರಯತ್ನ ನಮ್ಮ ದೈಜಿವಾಲ್ ಜೂನಿಯರ್ ಸೆಲೆಬ್ರಿಟಿ ಜೋಕುಲು ಮಲ್ತೊಂದಲೇ ರೀ. ಸೊ ನಮ್ಮ ದೇಶಡ್ ನಮ್ಮ ಸಮಾಜ ನಮ್ಮ ಏಪಲ ನೆನಪು ದೇವಡ ಆಯ್ನ ರಡ್ಡ ವ್ಯಕ್ತಿಲು ಪಂಡ ಒಂಜಿ ನಮಕ್ ನುಪ್ಪು ಕೊರ್ಪಿನ ರೈತೇರ್ ಬೊಕ್ಕೊಂಜಿ ನಮ್ಮ ಗಡಿ ಕಾಪುನಂಚಿಂದ ಸೈನಿಕೇರ್. ಸೊ ಆ ಸೈನಿಕರ್ನ ಕಾನ್ಸೆಪ್ಟ್ ನಮ್ಮ ಸಮಾಜದ ಏಪಲ ಒಂಜಿ ಎಲ್ಲ ರೆಸ್ಪೆಕ್ಟ್ ಉಪ್ಪಿನ ಕಾನ್ಸೆಪ್ಟ್. ಸೊ ಆ ಕಾನ್ಸೆಪ್ಟ್ ಬರ್ತದೆ ಇತ್ತೆ ವೇದಿಕೆ ಬಂದಲೇ ನಿರೀಕ್ಷಾ ಕಡೆ. ಹಬ್ಬಾ, ಈ ಚಳಿ ತೂನಗ ಎನ್ನ ಊರು ಬಿಟ್ಲದ ನೆನಪಾಪು ನಿಂಗ್ ಎನ್ನ ಪಪ್ಪ ಎನ್ನಲ ಕಾಣಿ ಸೈನಿಕೆ ಆದಿ ಈ ದೇಶದ ಸೇವೆ ಮಲ್ತಿನ ಒಂಜಿ ಮಲ್ಲ ನರಮಾನಿ ಆಂಡ ಎನ್ನ ಅಮ್ಮರ್ ಪಾಕಿಸ್ತಾನದ ಪತ್ತು ಪಗೆಮಾನಿ ಸೈನಿಕರು ನಮ್ಮ ಕಾಶ್ಮೀರದುಲೈ ನೂರ್ನಗ ಅಕ್ಲೇನ್ ತೂದು ತಡೆತಿರು. ಆ ಪಗೆಮಾನಿಲು ಅರೆನ ಇಡೀ ಜೀವಗೆ ಗುಂಡು ಗುಂಡಲ ಸೋಲೊಪ್ಪಂದೆ ಅರೆ ಜೀವ ಕಡಿವು ನಿಡ್ದು ಆ ಪತ್ತು ಜನನು ಕೆರ್ದು ಪಾಡ್ದಿನ ವೀರ ಯೋಧೆ ಎನ್ನ ಅಮ್ಮರು ದೇಶಗು ಬೋಡಾದು ಜೀವ ಬುಡ್ನಗಲ ಎನ್ನ ಅಮ್ಮನ ಬಾಡಿದು ಬತ್ತಿನ ಸುರುತ್ತ ಪಾತೆರ ಎನ್ನ ಒರಿಮಗೆಲ ಎನ್ನ ದೇಶದ ಕಾಪೆಲ್ಗು ಪೋಡು ಬಂದು ಅಮ್ಮ ಇಂಕ ಪೆರ್ಮೆ ಉಂಡು ಯಾ ನೀರ್ನ ಪಾತೆರನು ಒರಿಪಾಯ ಪನ್ನ ನನ್ನ ಒಂದು ವರ್ಷದಲ್ಲೈ ಸರ್ವಿಸ್ ಲಾ ಮುಗಿಯುಂಡು ಮದಿಮೇನ ಪೆಟ್ಟಿಗೆ ಡ್ಯೂಟಿಗ್ಲ ಜಾಯ್ನ್ ಆಯ ಶ್ವೇತಲ್ನ ದೂರ್ಗರ್ ದೂರಲ್ಲ ತಿರ್ಗೆರಲ್ಲ ತುಂಬೋತಿ ಜೋಕುಲ್ಲ ಪಿಕ್ನಿಕ್ ಪೋಯ್ ಬಂದು ಏ ಪಲಾಪನೊಂದಿಪ್ಪೇರ್ ಸರ್ವಿಸ್ ಮುಗಿನೇ ಫ್ಯಾಮಿಲಿ ಸಮೇತ ಒಂದು ಟೂರ್ ಪೋಡು ಛಾ ಯೋಚನೆ ಮಲ್ತೊಂದು ಟೈಮ್ ಪೋಯ್ನವೇ ಗೊತ್ತಾಯ್ಜಿ ಗಡಿಕು ಪೋರ್ಲ ಪೊಡ್ತಾಂಡು. ಶ್ವೇತನ ಕಾಲ್ ನೆಟ್ವರ್ಕ್ ಲಾತಿಕೊಂದಿಜ್ಜಿ ಶ್ವೇತನ ಕಾಲ್ ಇತ್ತೇನೆ ಬರೋಡ ಗಡಿಕ ಪರ್ಲ ಪೊಡ್ತಾಣ್ ಹಾ ಬತ್ತೆ. ಹೆಲೋ ಶ್ವೇತಾ, ಎಂಚೊಲ್ಲ ಅಮ್ಮ ಜೋಕುಲ್ ಮಾತ ಎಂಚೊಲ್ಲಿರ್ ಶ್ವೇತಾ ದಾಯಿ ಬೋಲ್ತೊಂದಲ್ಲ ಹೋ ಗಡಿಟು ಯುದ್ಧ ನಡತೊಂದು ಪಂದು ನ್ಯೂಸ್ ತೀಯನ ಗಡಿಟು ಯುದ್ಧ ನಡಪುನ ನಾರ್ಮಲ್ ಅತವು ಯಾ ನಾಯ್ನಾದು ಬೇಗ ಯುದ್ಧ ಗೆಂದದು ಸೀದ ಇಲ್ಲಡೆ ಬರ್ಪೆ ಬುಲಿ ಪೊಡ್ಸಿ ಪನ್ನತ ಬುಲಿ ಪೊಡ್ಸಿಯ ದಾದಾ ಅಮ್ಮ ಅಮ್ಮ ಸೌಖ್ಯ ಇಲ್ಲ ರಥ ಹಾ ಅಮ್ಮ ತೀರ್ಯರ Thank you.
ಶ್ವೇತಾ ತುಲ ಬುಲಿ ಪೊಚ್ಚ ಅಮ್ಮನ ಕಳೆ ಯಾನೇ ಧೈರ್ಯ ಬುಲಿ ಪೊಚ್ಚ ಶ್ವೇತಾ ತುಲ ಅಪ್ಪನ ಮೂನೆ ಕಡಿಕು ತುಯ ರಾಜಿನಲ್ ನಮನ ಮಾತರಲ್ಲ ತುಮುನ್ನ ಭೂಮಿ ಅಪ್ಪನ ಕಳೆ ಉಂಡ್ರೆ ತಯಾರಿಜ್ಯ ಶ್ವೇತಾ ಎಂಕು ಬರ ಆಪುಜ್ಯ ನನ್ನ ತುಂಬುದ ಕಾಯನ್ ನಿಕಲ್ ಪೊರ್ಲುಡು ನಡಪಲ್ ಶ್ವೇತಾ ಜಾಗ್ರತೆ ಆ ಇಂಕು ಕಡಿಕು ಪೊರ್ಲ ಪೊರ್ತಾನ್ ಫೋನ್ ದೀಪೆ ಅಮ್ಮ ಅಮ್ಮ ಇನ್ನ ಮಾಫ್ ಮಾಡ್ಬಿಲೆ ಈರೆ ಪನುಂತರತೆ ಪೆದ್ದಿ ಅಪ್ಪೆಡ್ದು ನಮ್ಮನ್ನು ಮಾತೆರೆಲ್ಲ ತುಂಬುನ ಭೂಮಿ ಅಪ್ಪೆ ಮಲ್ಲ ಪಂದು ಏನು ಈರೇನು ಅಂತ್ಯಕ್ರಿಯೆ ಗಲ್ಪ ಇತ್ತು ದೊಡಾಂಡು ಅಂಡು ಉಪ್ಪರಾಯಿಜಿ ಅಮ್ಮ ಯಾನು ಭೂಮಿ ಅಪ್ಪನ ಸೇವೆ ಮಲ್ಪರೆ ಪೊಂದುಲ್ಲಮ್ಮ ಅಮ್ಮ ನನ್ನ ಮಾಫ್ ಮಲ್ಪಲ ಅಮ್ಮ ನಮ್ಮನ್ನು ಮಾತರಲ್ಲ ತುಂಬುನ ಭೂಮಿ ಅಪ್ಪನ ಹೊರತನ್ನ ಸಾರ್ಥಕತೆ ಎಂಕುಂಡು ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಓಕೆ ಬಾರಿ ಬರ್ಲದ ಕಾನ್ಸೆಪ್ಟ್ ಬರೀ ಕುಂದಲೇ ಸೊ ಪಾತಿ ನಡೆದು ನಮ್ಮ ಮಾತಲ್ಲ ಒಟ್ಟಿಗೆ ಮಾಡೋದು ದೇವನ ನಮ್ಮ ದೇಶನ ಕಮ್ಮಿ ಕಡೆ ಬೋಲೋ ಭಾರತ್ ಮಾತಾ ಕಿ ಜೈ ಎಸ್ ನನ್ನ ಇರ್ ಹೆಂಜಿ ಅಮಿಲಿಟದಾರ ಪನೋಡು ಎಂಗ ಖುಷಿ ಆಪ್ನಿ ಮೇರ್ನ ಮೀಸೆ ಲಾಸ್ಟ್ ಟೈಮ್ ಲಾ ಈ ತೆಲ್ಯ ಮೋನೆ ಕೊಂಚ ಶಾಪುರ ಪೆನ್ಸಿಲ್ ಗೆರೈತಿಲ್ಲ ಕೊಂಚ ಎಲ್ಲ ಮೀಸೆ ಮಂಡೆ ಮಂಡೆ ತಾಗುದು ಅಂತ ಆರ್ಮಿಗೆ ಬೋನ ಗೌಪುರ ಗೆನ್ಪಿದ ಸರ್ ಮುಂದಿಗೆ ಬೋಡು ಜರಿನ ತುಂಡುಗೆ ಬೋಡು ವೇರಾ ಹೌದು ಸೊ ಎಡ್ಡ ಆಯ್ತಂಡ್ ಸೊ ನಲ್ಲ ಇಂಕೊಂಜಿ ಸ್ಟೋರಿ ಇಡು ಆ್ಯಕ್ಟಿಂಗ್ ಇಡು ಲಾಸ್ಟ್ ಟೈಮ್ ದ ಜೋಶ್ ಇಜ್ಜಾಂಡ್ ಗಲ್ಕ್ ಇಜ್ಜಾಂಡ್ ಹಿಂಗ ಅವು ಬೋಡಿತೀನಿ ಇಡ ಮಸ್ತ್ ಎಕ್ಸ್ಪೆಕ್ಟ್ ಮಾಡುವಂತೆ ಅದು ಮೊರಣಿದ ವಾಯ್ಸ್ ಅವು ಒಂದು ಕಂಪ್ಲೀಟ್ ಜೋಶ್ ಇತ್ತು ಪೊಣ್ಣನ ಈ ಸಲ ಒಂಚೂರು ಸಬ್ಜೆಕ್ಟ್ ಎಡ್ಡ ಉಂಡು ಇರ್ನ ಇನ್ವಾಲ್ವ್ಮೆಂಟ್ ನಲ್ಲ ಬೋಡಿತೀನಿ ಹಿಂಗೆ ಸೊ ಅಲ್ಲ ಕಡೆ ನೆಕ್ಸ್ಟ್ ಟೈಮ್ಗೆ ಏನೋ ಇರ್ನ ಅವೇ ಫಸ್ಟ್ ದ ಪರ್ಫಾರ್ಮೆನ್ಸ್ ದ ಜೋಶ್ ಪಕ್ಕ ಕಾನ್ಸೆಪ್ಟ್ಲಂತೆ ನನ್ನಲ್ಲಾತ್ ಸ್ಟ್ರಾಂಗ್ ಮಲ್ತ್ ಬಿಡ್ಲೆ ಅವಂದೇ ಪುರ್ಲಾತ್ತಂಡ್ ಓಲ ದೂರ ಅಜ್ಜಿ ಬಟ್ ನಲ್ಲ ಬೋಡಿತ್ತಂದ ಓಕೆ ಎಸ್ ಅರೇ ಬಂಡ ಕಟ್ಟು ಬರ್ಲಾಕತ್ತ ನಾರು ಹೆಚ್ಚ ಕಾಮಿಡಿ ಮನ್ಬಾರ ವಿಟ್ಲಡರ ಜೋಕರ್ ಅನ್ಕರ ಅದೇ ಅಂದ್ ಇಂದು ಸೀರಿಯಸ್ ಏ ಮನ್ಪಡ ಸೀರಿಯಸ್ ಮಲ್ಪಡ ನೆಟ್ ಮರ್ಲ ಡ್ರಾಪ್ ಪ್ರಯತ್ನ ಬಲ್ತೀರಿ ಸೊ ಆಲ್ ದ ಬೆಸ್ಟ್ ನಿತ್ಯರಾತ್ ಬೋಲಿ ಓಕೆ ನಮ್ಮ ದೇಶನ ಕಾಪು ನಂಚಿಂದ ಸೈನಿಕ ಬದ್ದಾನ್ ಯಾಕಡೆ ಪಾತ್ರನಾಗ ಕುಡುಂಜ ನಾನು ಪಂದಿತ್ತೆ ನಮ್ಮ ದೇಶ ನಮ್ಮ ಏಪಲ ನೆನಪು ದೇವಡನ ವ್ಯಕ್ತಿಲು ಒಂಜಿ ಜನ ಬತ್ತೀರು ರೆಡ್ನೇ ಜಾರ ಏರಿಂದ ಫನ್ ಪೂಜಿ ನಿಗ್ಲಗಿತ್ತ ಗೊತ್ತಾಬ್ನು ಸೊ ವೇದಿಕೆಗೆ ಬರೋದಿಲ್ಲೇರೆ ರಯಾಜ್ ಜಿ ಕೊಟಾರಿ ಇದೇನಪ್ಪ ಬರೀ ಬಿಸಿಲಲ್ಲಿ ಈ ಹಾಡು ಕೇಳ್ತಾ ಗದ್ದೆಯಲ್ಲಿ ಕೂತ್ಕೊಂಡಿದ್ದೀನಿ ಅನ್ಕೊಂಡ್ರೆ ಅಳ್ಬೇಕು ಮನಸ್ ಬಿಚ್ಚಿ ಅಳ್ಬೇಕು
ನಿಮ್ಗೆ ಬೇಸರ ಆದ್ರೆ, ನಿಮ್ ನೋವು ಮತ್ತೊಬ್ರಿಗೆ ಹೇಳ್ಬೇಕಂತಾದ್ರೆ ಯಾರ ಹತ್ರ ಹೋಗ್ತೀರಿ? ನಿಮ್ ತಂದೆ ಅಥವಾ ನಿಮ್ ತಾಯಿ ಹತ್ರ ಹೋಗ್ತೀರಿ ಅಲ್ಲ. ನಂಗೆ ಇವಳೆ ನನ್ನ ತಾಯಿ, ನನ್ನ ಭೂಮಿ ತಾಯಿ. ನಾನೊಬ್ಬ ರೈತ, ನನ್ನ ಹೆಸರು ಕರಿಯಪ್ಪ. ಒಳ್ಳೆತನ ಎಂದರೆ ಏನು? ಏನು ಒಳ್ಳೆತನ ಎಂದರೆ ಯಾರಿಗೂ ಮೋಸ ಮಾಡದೆ ಸತ್ಯ ಮಾರ್ಗದಲ್ಲಿ ನಿಷ್ಠೆಯಿಂದ ಬದುಕೋದಲ್ವಾ? ನಾನು ಇದುವರೆಗೆ ಹಾಗೆ ಜೀವನ ನಡೆಸಿದ್ದೆ, ಆದರೆ ನಮ್ಮಿಂದ ಯಾಕೆ ಈ ಕಷ್ಟದ ಪರಿಸ್ಥಿತಿ? ಯಾಕೆ ನಿಮ್ಗೆ ಹಸಿವಾದಾಗ ಊಟ ಮಾಡೋಕೆ ನೆನಪಾಗ್ತದೆ, ಆದ್ರೆ ಇಲ್ಲಿ ಒಬ್ಬನಿಗೂ ರೈತನ ಬಗ್ಗೆ ನೆನಪಾಗುವುದೇ ಇಲ್ಲ. ಈ ನಮ್ಮ ಸ್ಥಿತಿಗೆ ಯಾರು ಕಾರಣ? ಏನು ಪರಿಹಾರ? ನಾವು ಬೆಳೆಗಳ ನಡುವೆ ಬೆವರಿನ ಹಾಗೆ ರಕ್ತ ಸುರಿಸಿ ಕೆಲಸ ಮಾಡ್ತೀವಿ, ಆದ್ರೆ ನಾವು ನಮ್ಮ ಬೆಳೆಗೆ ಕೇಳಿದ ಬೆಲೆನೆ ಸಿಗಲ್ಲ. ಒಂದು ಕೆಜಿ ಟೊಮೆಟೋಗೆ 100 ರೂಪಾಯಿ ಅಂತ ಹೇಳಿದ್ರೆ ಹಬ್ಬಬ್ಬಾ ಅಯ್ಯೋ ಅಂತ ಬಾಯಿ ಬಡ್ಕೋತೀರಿ. ಅದೇ ಆ ಮಾಲ್ಗಳಲ್ಲಿ, ಆ ಸಿನಿಮಾ ಥಿಯೇಟರ್ಗಳಲ್ಲಿ 300 ರೂಪಾಯಿ ಕೊಟ್ಟು ಪಾಪ್ಕಾರ್ನ್ ತಿಂತೀರಿ. ಪಿಜ್ಜಾ ಬರ್ಗರ್ ಜೊತೆ ಟೊಮೆಟೋ ಸಾಸ್ ಹಾಕೊಂಡು ಖುಷಿಯಿಂದ ತಿಂತೀರಿ. ಆಗ ನಿಮ್ಗೆ ಬೆಲೆ ನೋಡಿ ಟೆನ್ಷನೇ ಆಗಲ್ಲ. ಅದು ಬಿಡಿ. ಅಲ್ಲ ಸ್ವಾಮಿ, ನಿಮ್ಗೊಂದು ತಮಾಷೆ ಹೇಳ. ಈ ನಗರದ ಎಷ್ಟೋ ಜನರಿಗೆ ಕುಂಬಳಕಾಯಿ, ಹೌದು ಕುಂಬಳಕಾಯಿ ಗಿಡದಲ್ಲಾಗುತ್ತೋ ಬಳ್ಳಿಯಲ್ಲಿ ಬೆಳೆಯುತ್ತನ್ನೋ ವಿಷಯನೇ ಗೊತ್ತಿಲ್ಲ. ಹೇಳಿದ್ರೆ ಮರದಲ್ಲಾಗುತ್ತೆ ಅಂತಾರೆ. ನಿಮ್ಮ ಜನ್ಮಕ್ಕೆ ಹುಟ್ಟಿದ್ರೆ ಶ್ರೀಮಂತರ ಮಕ್ಕಳಾಗಿ ಹುಟ್ಟಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ, ಹೊರತು ರೈತನ ಮಗನಾಗಿ ಹುಟ್ಟೋಕೆ ಯಾರಿಗೂ ಆಸೆನೂ ಇರಲ್ಲ, ಸಮಾಧಾನನೂ ಇರಲ್ಲ. ಹೇಗಿರುತ್ತೆ ಹೇಳಿ? ಎಲ್ಲವೂ ಲಾಭದ ಪ್ರಪಂಚ. ಟಿವಿ ಪೇಪರ್ಗಳಲ್ಲಿ ಅಲ್ಲಿ ರೈತ ಆತ್ಮಹತ್ಯೆ, ಇಲ್ಲಿ ರೈತನ ಆತ್ಮಹತ್ಯೆ ಮಾಡಿಕೊಂಡಿರುವ ವಿಷಯ ಕೇಳಿರ್ತೀರಿ, ಓದಿರ್ತೀರಿ, ಹೊರತು ಸಾಲ ತೀರ್ಸೋಕಾಗದೆ ರಾಜಕೀಯದವನು ಆತ್ಮಹತ್ಯೆ ಮಾಡಿಕೊಂಡಿರುವ ಒಂದು ಒಂದು ಉದಾಹರಣೆ ಕೊಡಿ ನೋಡಿ. ಇಲ್ಲ ಸ್ವಾಮಿ, ನಮಗ್ ಸಾವೇ ಗತಿ. ವ್ಯವಸಾಯ ಮಾಡುವಾಗ ಮಳೆ ಬರುತ್ತೋ ಬೆಳೆ ಬರುತ್ತೋ ಅಂತ ಜೀವ ಕೈಲಿಡ್ದು ಕಾಯ್ತಾ ಇರ್ತೀವಿ. ರೈತನ ಸಾವಿನ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಲೇ ಇದೆ. ಹೊಲ ಗದ್ದೆಗಳಲ್ಲಿ ಕಟ್ಟಡ ಕಾರ್ಖಾನೆಗಳು ಏರ್ತಾ ಇವೆ. ರೈತನ ಮಕ್ಕಳು ಜೀವನ ನಡೆಸಲು ನಗರದಾಚೆ ಹೊರಟು ನಿಂತಿದ್ದಾರೆ. ಬದುಕು ಬೆಂದು ಬಾಡಿ ಹೋಗ್ತಾ ಇದ್ರು ನೆಮ್ಮದಿಯ ನಿದ್ದೆ ಇಲ್ಲ. ನಾವು ರೈತರು ಹಸಿದವರಿಗೆ ಅನ್ನ ಹಾಕ್ತೀವಿ, ಆ ರಾಜಕೀಯದವರಿಗೆ ಓಟ ಹಾಕ್ತೀವಿ, ಟಿವಿ ಮಾಧ್ಯಮಗಳಿಗೆ ನ್ಯೂಸ್ ಹಾಕ್ತೀವಿ. ಆದ್ರೆ ನಾವು ನಮ್ಮ ಬೆಳೆಗೆ ಸೂಕ್ತ ಬೆಳೆ ಪಡೆಯುವುದರಲ್ಲಿ ಸೋತು ಹೋಗ್ತೀವಿ. ರೈತ ದೇಶದ ಬೆನ್ನೆಲುಬು ಎಂಬ ಮಾತಿದೆ, ಆದ್ರೆ ಈಗ ಎದ್ದು ನಿಲ್ಲೋಕೆ ಸಾಧ್ಯವಾಗ್ತೀನಿ, ಕೈ ಮುಗಿದು ಬೇಡ್ತಾ ಇದ್ದೀನಿ. ನಮಗೂ ಜೀವನ ನಡೆಸಲು ಅವಕಾಶ ಕೊಡಿ, ನಮ್ಮ ಸಮಸ್ಯೆಗಳಿಗೂ ಸ್ಪಂದನೆ ಕೊಡಿ. ಬೆಳೆಗಾರನಿಗಿಂತ ಮಧ್ಯವರ್ತಿಗಳೇ ಹೆಚ್ಚಿನ ಲಾಭ ಪಡೆಯುತ್ತಿದ್ದಾರೆ. ನಮ್ಮ ಕಷ್ಟಗಳಿಗೂ ಪರಿಹಾರ ಕೊಡಿ. ರೈತ ಹೆಗಲಿಗೆ ಧರಿಸಿದ ಶಾಲು ಹಸಿರಾಗಿದ್ರೆ ಸಾಲದು, ನಮ್ಮ ಬಾಳು ಹಸಿರಾಗುವಂತೆ ಸಹಕರಿಸಿ. ಧನ್ಯವಾದಗಳು.
ಓಕೆ ಪ್ರಯಾಗ್ ಛಿ ಕೊಟ್ಟರಿ, ನಮ್ಮ ದೇಶದ ಬೆನ್ನೆಲುಬು ರೈತೆ, ಬೆನ್ನೆಲುಬು ಪನ್ಪೆ ತಾನೇ ಬೆನ್ನು ಮೂಲೆ ಮುರಿತಿನ ಜನ ಸ್ಥಿತಿ ನಮ್ಮಲ್ಲಿ ಪಾತಿನ ದಯಾಗ ಪಂಡ ಸರಕಾರ ಡಾಕೋಲು ಬಂಗಾವತ್ ಬೆನ್ಪುನ ಪಣವಾಕ್ಲಿಗೆ ತಿಕ್ಕುಜಿ ಅಕುಲ್ ದಾದ ಇನ್ವೆಸ್ಟ್ಮೆಂಟ್ ತುಪ್ಪಿರ ಅವ್ಲ ತಿಕ್ಕುಜಿ. ನಮ್ಮ ಪನ್ನೇರ ಪನ್ ತರಕಾರಿಗೆ ರೇಟ್ ಜಾಸ್ತಿ ಆತೇನೆ, ಬಟ್ ಅವು ಮೊಕ್ಲಿಗೆ ತಿಕ್ಕುಜಿ. ನಡುಟು ಬರ್ಪಿನ ಮಿಡ್ಲ್ ಮ್ಯಾನ್ ಅಕ್ಲು ಅದು ಪಡೆ ಮಾರ್ಕೆಟ್ ಅಕ್ಲು ಮಕ್ಕಳು ಮಾತ್ರ ನಿಂಗೊಂದುಲ್ಲೇರಿ ಅಕುಲು ಪಾಪ ನೀರು ಬರ್ದು ಇತ್ತಿನ ತೆಲಿಗಂಜಿ ಬರ್ದು ರೈತರು ಬಂಗ ಬರಂದುಲ್ಲೇರಿ. ಸೊ ನೀನು ಮಾತ್ರ ನಮ್ಮ ಸರ್ಕಾರ ಗಮನ ಎತ್ತಿಕೊಂಡು ಬಂದೊಂದು ಇತ್ತೆ ನಮ್ಮ ಈ ರೈತನ ಕಾನ್ಸೆಪ್ಟ್ ಈರೆಗೆಂಚಾಣಿಂದ ಇರ್ಬೋದು. ಕಾನ್ಸೆಪ್ಟ್ ಎಕ್ಸ್ಪ್ಲನೇಷನ್ ಅಥವಾ ಡೀಪ್ಗೆ ಪೋತೇರು ಎಡ್ಡೆ ಎತ್ತಂಡು, ಬಟ್ ಹಿಂಗೆ ಸ್ಟೇಜ್ನ ಮೇರು ನಲ್ಲ ಬಳಕೆ ಬಂದೋಡು ಅಂತ ಆ್ಯಕ್ಟಿಂಗ್ ಮಸ್ತ್ ಸ್ಕೋಪ್ ಇತ್ತು ನೈಟ್. ಸೊ ಮಸ್ತ್ ಮೂಮೆಂಟ್ಸ್ ಬೋಡಿತ್ತು, ಆ ಜೋಶ್ ಬೋಡಿತ್ತು, ರೈತನ ಒಂಜಿ ಆ ಉಲಯದ ತುಡಿತಾವಾಡು ಆ ಬೇನೆ ಆವಾಡು. ಸೊ ಅವು ನನ್ನಲ್ಲ ಅಂತ ಪಿದಾಯ ಬೈದ್ರು ಅಂದ ಒಂಜಿ ಮಲ್ಲ ತಾಟಿ ತಿಕ್ಕುತ್ತೀರಿ. ಸೊ ಓಕೆ, ಸೊ ಅಂಚಾದ ಅವು ನೆಕ್ಸ್ಟ್ ಟೈಮ್ ಗುಲಾತೆ. ಸೊ ಭಾರಿ ಜೋಶ್ ಬೋಡು ಕ್ಯಾರೆಕ್ಟರ್ಡು ಮಸ್ತ್ ನುಂಡೈಟಿ, ಭಾರಿ ಎಡ್ಡೆ ಕ್ಯಾರೆಕ್ಟರ್ ರೈತನ. ಸೊ ಏತುಲ ಇರೇಗೆ ಐಟ್ ಪಾಸಿಬಿಲಿಟೀಸ್ ಉಂಡು, ಏತುಲ ಇರೇಗೆ ಆಯಾಮಲ್ಲಿ ತಿಕ್ಕುವ. ಸೊ ಅಂಚಾದ ಅವೇನು ಮಾತ ಬಳಕೆ ಬಂದವರಡ ಭಾರಿ ಶೋಕ ಆಯ್ತು ಅಂತೂ ಮಲ್ದಿನ ಎಡ್ಡ ಆತನು ಅವೇ. ಓಕೆ ಓಕೆ, ಬಾರಿ ಬರೋದ ಕಮೆಂಟ್ ಕೊರಿಯರಿ. ಎಡ್ಡೆ ಕಾನ್ಸೆಪ್ಟ್ ಬಟ್ ಈಗ ಒಂಚೂರು ಪ್ರಯತ್ನ ಎಲ್ಲ ಓಡಿತಾರೆ ಬಂಡೇರಿ. ಸೊ ವಿಶ್ ಯು ಆಲ್ ದ ಬೆಸ್ಟ್, ರೈತ ಅದು ನಮ್ಮ ಸಮಾಜಕ್ಕೆ ಬಾರಿ ಮಲ್ಲ ಕೊಡುಗೆ ಬರ್ತಾರೆ ಇನ್ನಿತ ಈ ಕಾರ್ಯಕ್ರಮ. ಸೊ ಇರ್ಬೋದು. ಓಕೆ, ವಿವೇಕ್ ರಾಜ್ ಪೂಜಾರಿ ಪ್ರೆಸೆನ್ಸ್ ಬನಾಮಾ ಕಾರ್ಪೊರೇಷನ್ ಲಿಮಿಟೆಡ್ ದೈಜಿ ವರ್ಲ್ಡ್ ಜೂನಿಯರ್ ಸೆಲೆಬ್ರಿಟಿ ಕಾರ್ಯಕ್ರಮ ಇನ್ನಿತ ಎಪಿಸೋಡ್ ಎಂಚ ಮೊಗಿನ ಗೊತ್ತಾಯ್ಜಿ. ಸೊ ಎಪ್ಪಲ್ ಲಕ್ಕನೆ ಕಡೆ ಕಡೆ ಒಂದು ನಿರೀಕ್ಷೆ ಇನ್ನಿತ ಈತ ಫರ್ಫಾರ್ಮರ್ ಬೆಸ್ಟ್ ಫರ್ಫಾರ್ಮರ್ ಫರ್ಫಾರ್ ಆಫ್ ದ ವೀಕ್ ಏರೇ ತಿಕ್ಕೊಂಡು ಅವು ಪನ್ನೋಡ ನಾನು ವೇದಿಕೆಯಲ್ಲಿ ಪಡೀನಿ. ನಮ್ಮ ಈ ಕಾರ್ಯಕ್ರಮದ ಅದ್ಭುತವೇನ ಜಡ್ಜ್ ವೆಸ್ಟ್ ಮೈ ವಿನಾಯಕ್ ಸರ್. ವಿನಾಯಕಣ್ಣ ಮತ್ತೊಮ್ಮೆ ಕಾರ್ಯಕ್ರಮೆ ಆತ್ಮೀಯ ಸ್ವಾಗತ. ಇನ್ನಿತ ನಮ್ಮ ಸಮಾಜ ಕಾನ್ಸೆಪ್ಟ್ ಇನ್ನಿತ ಎಪಿಸೋಡ್ ಬಾರಿ ಪೊರ್ಲೋಡು ಮುಗಿಯಿಂದೆ. ಈ ಒಂದು ಎಪಿಸೋಡ್ ಬಗ್ಗೆ ಒಂದು ತಮ್ಮ ಸಣ್ಣದಾದ ಚಿಕ್ಕದ ಚೊಕ್ಕದಾದ ಮಾತು. ಸೇಮ್ ಆ್ಯಸ್ ಯೂಶ್ವಲ್, ಎಡೆಡ್ಡೆ ಕಾನ್ಸೆಪ್ಟ್ಲೇ ಇತ್ತ ಇನ್ನಿತ ನಿನ್ನಲ್ಲ. ಕೆಲವು ಟಫ್ ಇತ್ತು ಆ್ಯಂಡ್ ಕೆಲವು ಸಬ್ಜೆಕ್ಟ್ ಎಡ್ಡೆ ಎತ್ತಿಂಡು. ಸವೇ ಕೆಲವು ಓಲ್ ಹೆಂಚಿನ ಬೋಡಿತ್ತು ನಾವು ಕೆಲವು ಕೊಟ್ಟು ಕಮ್ಮಿ ಆ್ಯಂಡ್ ಕೆಲವು ಕೊಟ್ಟು ಎಡ್ಡೆ ಎತ್ತಿಂಡು. ಸೊ ಅಂಚಾಯ್ತು ದಿ ಬೆಸ್ಟ್ ಒಂಜಿ ಚೂಸ್ ಮಾಡ್ದಾತೆ. ಓಕೆ, ಈ ವಾರದ ದಿ ಬೆಸ್ಟ್ ಪಂಡ ಪರ್ಫಾರ್ಮರ್ ಆಫ್ ದ ವೀಕ್ ಇಯರ್ ಅಂದ ಪಂಡ ಈ ವಾರ ನಮ್ಮೊಟ್ಟಿಗೆ ಬತ್ತಿತ್ತೀರಿ. ನಮ್ಮ ಸಮಾಜದ ಆರ್ಮಿ ಇತ್ತೀರಿ, ಡಾಕ್ಟರ್ ಇತ್ತೀರಿ, ಫಿಟ್ನೆಸ್ ಸೆಂಟರ್ ಇತ್ತೀರಿ, ರೈತ ಇತ್ತೀರಿ, ಮಕ್ಕಳು ಮಾತಿರ ಒಟ್ಟು ಸೇರಿದ ಬೆಸ್ಟ್ ಪರ್ಫಾರ್ಮರ್ ಇಯರ್ ಅಂದ ಸೆಲೆಕ್ಟ್ ಮಂದ ಪಂಡ ಬೇತೇರ್ಲತ್ ರಿಷಿಕಾ ಕೊಂದೇಶ್ವರ್. ಓಕೆ ಸೂಪರ್, ಏನ್ ಆಲ್ಮೋಸ್ಟ್ ಹೆಚ್ಚಿದ್ದೀನಿ ಆರು ಬಲ್ಲರು ನಿನ್ನ ಭುಜಬಲದ ಪರಾಕ್ರಮ ಅರಿಶಿಕನ ಸ್ಟೈಲ್ ಇದ್ದೀನಿ, ಬಟ್ ಒಂದು ಭಿನ್ನ ಸ್ಟೈಲ್ ಏನ್ ಫಸ್ಟ್ ಟೈಮ್ ಬಾರಿ ಪೊರ್ಲ ಬಂದಿದ್ದೇರಿ ಟೋಟಲ್ ಚೇಂಜ್. ಸೊ ಒಂದು ಎನರ್ಜಿ ಇಂಚನೆ ಉಪ್ಪಾಡು ಬಂದು ಮೇರೆಗೆ ಜೀನಿ ದಾಕುಲು ಗಟ್ಟಿ ಮುಟ್ಟಾಲೆ ಎಂದು ಕೊರಂದೇರಿ. ಸೊ ಈಗ ಅಂಜನೆ ಗಿಫ್ಟ್ ಬಂಡ ಇನ್ ಗ್ಯಾಲರಿ ಬಿ ಸಿ ರೋಡ್ ದಾಕುಲು. ಸೊ ನೆನಪಾಪನ ಅಮೌಂಟ್ ಕೊಡ್ತೀನಿ, ವಿಶ್ ಆಲ್ ದ ಬೆಸ್ಟ್. ಇನ್ನು ಸಹ ಬೇರೆ ಬೇರೆ ವೇಷದಲ್ಲಿ ನಿಮ್ಮನ್ನು ನೋಡಬೇಕು, ನಮಗೆ ಬೇಗ ಬೇಗೆಯ ಪಾತ್ರಗಳನ್ನು ಮಾಡಬೇಕು ಅಂತ ಆಸೆ. ವಿಶ್ ಆಲ್ ದ ಬೆಸ್ಟ್. ಹೋಗ್ಬೋದು ವಿನಾಯಕಣ್ಣ. ನಮ್ಮ ಸಮಾಜ ಸಾಧಾರಣ ನಮ್ಮ ಸಮಾಜ ಅಕ್ಕಲ ವೇಷ ಚೇಂಜ್ ಅಂದ್ರೆ ನಮ್ಮ ವೇ ವೇಸಡು ಇಲ್ಲ ಇಂಜನ ಬೇತೆ ಬೇತೆ ವೇಸಡ್ ಬರ್ಪೀರಿ. ನಮ್ಮ ನೆಕ್ಸ್ಟ್ ದುಃಖ ನಮ್ಮಲ್ಲ ವೇಷ ಕಟ್ಟರೆ ಆಪ್ನಂದೆ. ಸೊ ಇನ್ನಿತ ಸಮಾಜ ಮುಗಿಯೊಂದು ಬರ್ತೀನಿ. ನನ್ನ ನೆಕ್ಸ್ಟ್ ಸಮಾಜ ಬರೋಣ, ನಮ್ಮ ಈ ಸಮಾಜ ಸುರುಕು ಮುಗಿಬಿಡತ್ತೆ, ನಾಲ್ನೇ ಸಮಾಜ ಮುಗಿಬಿಡು. ಓಕೆ ವೀಕ್ಷಕರೇ, ಈ ಕಾರ್ಯಕ್ರಮ ಇಂಚನೆ ತೂಂದು ಪ್ಲೇ ಸಪೋರ್ಟ್ ಮಂತ್ರ ನಿಕ್ಕುಲ್ಲ ತೂಲೆ ಬಾಕಿ ದಕ್ಕಲ ತೂಪಾಲೆ ಲಿಂಕ್ ಶೇರ್ ಮಂತ್ಲೆ ಐನಾತ್ ಪಣದು ಪ್ಲೇ ದಯಪಂಡ. ನಮ್ಮ ತುಳುನಾಡದ ಅದ್ಭುತ ಪ್ರತಿಭೆಲು ಬೇತೆ ಬೇತೆ ಪಾತ್ರ ಎಬಿಲಿಟಿ ಇತ್ತಿನ ಜೋಕುಲು ಮಾತ ಈ ವೇದಿಕೆ ಬಂದಲೇ. ಸೊ ಕಾರ್ಯಕ್ರಮ ಮರಪ್ಪಂದ ತೂಂದು ನಿಕೊಳು. ಸೊ ಪನಾಮಾ ಕಾರ್ಪೊರೇಷನ್ ಲಿಮಿಟೆಡ್ ದೈಜಿ ವರ್ಲ್ಡ್ ಜೂನಿಯರ್ ಸೆಲೆಬ್ರಿಟಿ ವೆನ್ಯೂ ಪಾರ್ಟ್ನರ್ ಬೆಸೆಂಟ್ ಈವ್ನಿಂಗ್ ಕಾಲೇಜ್ ದುಡಿಮೆಯೊಂದಿಗೆ ಕಲಿಕೆ ಬಂದ ಕಾನ್ಸೆಪ್ಟ್ ಇದನ್ನು ಅದ್ಭುತವೇನ ಕಾಲೇಜ್ ಐತೊಟ್ಟಿಗೆ. ಕಾಸ್ಟ್ಯೂಮ್ ಪಾರ್ಟ್ನರ್ ಒಂದೇ ಕರೆಕ್ಟ್ ಮಾತ್ರ ರಸ್ತೆ ಕೂಡ ನಮ್ಮ ಪೋಡ ನೋಡಿ ಸರ್ ರಿಲಯನ್ಸ್ ಸೆಂಟ್ರೋ. ಸೊ ಸಪೋರ್ಟೆಡ್ ಬೈ ಅಟ್ರೋಲಿಯಂ, ರೋಹನ್ ಕಾರ್ಪೊರೇಷನ್, ಇನ್ ಗ್ಯಾಲರಿ, ಬಿ ಸಿ ರೋಡ್, ಸನ್ ಪ್ರೀಮಿಯಂ, ಐತೋಟಿಗೆ ಮಾನಸ ಬೊಕ ಮಲಮಡದ ಸಹಕಾರ ಕೊಡ್ತೀರಿ, ಲೆಕ್ಸಾ ಲೈಟಿಂಗ್, ಜೀನಿ ಐತೋಟಿಗೆ ಸಹಕಾರ ಕೊಡ್ತೀರಿ, ನಿಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜೀಸ್ ಬೊಕ್ಕ, ಯುನಿಟಿ ಹಾಸ್ಪಿಟಲ್. ಸೊ ಕಾರ್ಯಕ್ರಮ ಮಿಸ್ ಮನ್ ಬಂದಲೆ ಪ್ರತಿ ಶನಿವಾರ ಬರಿ ಮಲ್ಲ ಕೊಡುಗೆ ಜೋಕ್ಲಿಗೆ ಬರೋದಿ ಮಲ್ಲ ಪ್ಲಾಟ್ಫಾರ್ಮ್ ಕೊಂದಲ್ಲ. ಸೊ ತೂಂದು ಪ್ಲೇ ದೈಜಿ ವರ್ಲ್ಡ್ ಜೂನಿಯರ್ ಸೆಲೆಬ್ರಿಟಿ.
ದೈಜುವಲ್ ಟೆಲಿವಿಷನ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬರುವ ಎಲ್ಲಾ ಹೊಸ ವಿಡಿಯೋಸ್ಗಳ ಅಪ್ಡೇಟ್ ಪಡೆಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಯು ಮೈಟ್ ಮಿಸ್ ಔಟ್ ಆನ್ ಇಂಪಾರ್ಟೆಂಟ್ ವಿಡಿಯೋ ಅಪ್ಡೇಟ್ಸ್ ಫ್ರಮ್ ಅಸ್. ಡೋಂಟ್ ವರಿ, ನೌ ನೆವರ್ ಮಿಸ್ ದೈಜುವಲ್ ಟಿವಿ 24/7 ವಿಡಿಯೋಸ್ ಆನ್ ಯೂಟ್ಯೂಬ್. ಫಾಲೋ ದೀಸ್ ಸಿಂಪಲ್ ಸ್ಟೆಪ್ಸ್. Just log into YouTube, go to Daijuval Television Channel and subscribe. Click on the bell icon to get daily updates. Please like and share.